ವೀಕ್ಷಕರೇ, ಅಮೋಘವಾರ್ತೆಗೆ ಸ್ವಾಗತ. ನಾನು ಭೂಮಿಕಾ ಗಾಂಧಿ. ಈ ಹೊತ್ತಿನ ಅಪ್ಡೇಟ್ಸ್. ಚುನಾವಣೆಯಲ್ಲಿ ನನ್ನ ಕಾರ್ಯಕರ್ತರು ನನ್ನನ್ನು ಗೆಲ್ಲಿಸುತ್ತಾರೆ. ಕಾಂಗ್ರೆಸ್ ಬೇಡ ಎಂದರೆ ನಾನು ಸ್ವತಂತ್ರ ಅಭ್ಯರ್ಥಿಯಾಗಿ ನಿಲ್ಲುತ್ತೇನೆ ಎಂದು ಶಾಸಕ ಎಸ್ಆರ್ ಶ್ರೀನಿವಾಸ್ ಗುಬ್ಬಿಯಲ್ಲಿ ತಿಳಿಸಿದರು. ಪಟ್ಟಣದ ಮಹಾಲಕ್ಷ್ಮೀ ನಗರದಲ್ಲಿ ಅಮೃತ ನಗರೋತ್ಪನ್ನ ಯೋಜನೆ ಅಡಿಯಲ್ಲಿ 3.40 ಲಕ್ಷ ರೂಗಳ ಸಿಸಿ ರಸ್ತೆ ಮತ್ತು ಸಿಸಿ ಚರಂಡಿ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿ ಮಾತನಾಡಿದ ಅವರು, ನಾನು ವೀರಶೈವ ಮತ 100 ಎಂದು ಹೇಳಿಲ್ಲ. ನನ್ನ ಮುಂದೆ 100 ಜನ ವಿಧಾನಸಭಾ ಅಭ್ಯರ್ಥಿಯಾಗಿ ನಿಂತರೂ ನಾನು ಹೆದರುವುದಿಲ್ಲ ಎಂದರು. ಈಗ 40 ಗೋಡೋಯ್ತು, ಇನ್ನು ಮುಂದೆ 100 ಸಿಗುತ್ತೆ. 100 ಬಿಟ್ಬಿಟ್ಟು ರೋಡ್ ಮಾಡಿದ್ದೀನಿ. 100 ಬಿಟ್ಬಿಟ್ಟು ಏನೋ ರೋಡ್ ಮಾಡಿದರೆ ಲಿಂಗಾಯತರು ಬಿಟ್ಟವ್ರಿ ಅಂತ ಹೇಳ್ಬೇಕು. 100 ಹೋಗಿ ನೋಡಿ, ಅದಕ್ಕೆ ಎಂ ಪಿ ಹಾಕಿಲ್ಲ, ಪೂರ 100 ಕಾಂಕ್ರೀಟ್ ಮಾಡಿದ್ದೀನಲ್ಲ, ಯಾರು ಮಾಡಿರೋದು? ಅಲ್ಲ, ಅವ್ರ ಅಭಿವೃದ್ಧಿ ಬಗ್ಗೆ ಕೇಳಬೇಕು ಅಂದ್ರೆ ಶಿವನಹಳ್ಳಿಗೆ ಬಂದ್ರೆ ತೋರಿಸ್ತೀವಿ ನಾವು. ನಮ್ಮೂರಲ್ಲಿ ಹಾಕಿಲ್ಲ, ಅವ್ರು ಯಾರು ಬಂದಿಲ್ಲ ಕೇಳಿಲ್ಲ, ಊರಿಗೆ ಕಾಲಿಕ್ಕಿಲ್ಲ. 147 ಹಾಕ್ತೀವಿ ನಾವು ಅಂತಾರೆ. 147 ಹಾಕ್ತಾರೋ 200 ಹಾಕ್ತಾರೋ ಅದು ನನಗೆ ಗೊತ್ತಿಲ್ಲ. ನನಗೆ ಅವ್ರ ಊರಲ್ಲಿ ಯಾರು ಬಂದು ಕೆಲಸ ಮಾಡಿ ಅಂತ ಕೇಳಿಲ್ಲ, ನಾನು ಅಲ್ಲಿ ಹೋಗಿಲ್ಲ, ಆ ಊರಿಗೆ ಹೋಗಿಲ್ಲ. ನಾನು ಲಿಂಗಾಯತ ಸಮುದಾಯದ ಯಾವುದೇ ಅವ್ರಿಗೆ ಹೇಳಿಲ್ಲ. ನಾನು ನೋಡಿದ್ದೀನಿ ವಿಡಿಯೋಗಳೆಲ್ಲ. ನಿಮ್ಮ ಹೆಸರು ಹೇಳಿಲ್ಲ ಸರ್. ನಿಮ್ಮ ಹೆಸರು ಹೇಳಿಲ್ಲ. ನಿಮ್ಮ ಹೆಸರು ಹೇಳಿಲ್ಲ. ನಿಮ್ಮ ಹೆಸರು ಹೇಳಿದ್ದಾರೆ, ವಾಗ್ದಾಳಿ ಮಾಡ್ತಾರೆ. ಶಿವೇನಲ್ಲಿ ನಡೆದಂತ ಹೊಸ ವೀರಶೈವ ಲಿಂಗಾಯತ ಸಮುದಾಯದ ಬಗ್ಗೆ ಶಾಸಕರು ತುಟಿ ಬೀಸ್ತಾ ಇಲ್ಲ. ನಾನು ಒಣಗಿರಿಗೌಡ ನಿಂತ್ಕೊಳ್ಳಿ, ಇನ್ನೊಂದು 100 ಜನ ನಿಂತ್ಕೊಳ್ಳಿ, ನಾನಂತೂ ನಿಂತ್ಕೊಂತೀನಿ. ನಾನು ಹೆಸರಿನೂ ನಾನು ಯಾರೋ ಇಂಡಿಪೆಂಡೆಂಟ್ ನಿಂತವ್ರೆ ಅಂತ ನಾನು ಎದ್ಕೊಂಡೇನು ನಿಂತ್ಕೊಳ್ಳಿಲ್ಲ. ನನ್ನ ಹೆಸರನ್ನೇ ಇಂಡಿಪೆಂಡೆಂಟ್ ಹಾಕೊಂಡವ್ರೆ ತಗಿಸಿ ನೀವು ಅವ್ರು ಅಂದ್ರೆ ಇಲ್ಲ ನಿಂತ್ಕೊಳ್ಳಿ, ಅವ್ರನ್ನ ಅವ್ರಿಗೆ ಎಲ್ಲ ನಿಂತಿರೋದಲ್ಲ ನಿಂತ್ಕೊಳ್ಳಿ ಅಂತ ಹೇಳೋ ಮನುಷ್ಯ. ಓಟ್ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಮತದಾರರು ಯಾರನ್ನಾರು ಲೀಡರ್ ಮಾಡೋದು ಗೆಲ್ಲಿಸ್ತಕ್ಕಂಥ ಶಕ್ತಿ ಇರೋದು ಅವ್ರಿಗೆ. ಬಿ ಜೆ ಪಿ ಒಳಗೆ ಕಾಣಿಸ್ಕೊಳ್ತಾರೆ ಗೊತ್ತಿಲ್ಲ, ಮಾತಾಡಿ ಇದನ್ನು ಪ್ರಾರಂಭ ಮಾಡ್ತಕ್ಕಂಥ. ಮತ್ತೆ ಏನು ರಾಗಿ ಮತ್ತೆ ಕೊಬ್ಬರಿ ಮತ್ತೆ ಅಡಿಕೆ ಬಗ್ಗೆ ರೈತರು ಹೋರಾಟಗಳು ಮಾಡ್ತಾ ಇದ್ದಾರೆ, ಬೆಂಬಲ ಬೆಲೆ ಘೋಷಿಸ್ಬೇಕಂತ. ಈಗ ಅಧಿವೇಶನ ಸೋಮವಾರದಿಂದ ಅಧಿವೇಶನ ಇದೆ, ಇದ್ರ ಬಗ್ಗೆ ನೀವೇನು ಅಧಿವೇಶನ ಚರ್ಚೆ ಮಾಡ್ತೀವಿ ಅದ್ರ ಬಗ್ಗೆ. ನನಗಿನ್ನು ಐಡಿಯಾ ಇಲ್ಲ, ರೈತರು ಯಾರು ಆ ರೀತಿ ಲ್ಯಾಂಡ್ ಮಾಫಿಯಾ ಬಗ್ಗೆ ತಿರ್ಗಾ ಚೆಲ್ಲ ಆದ್ಮೇಲೆ ಏನಾಗ್ಬೋದು ಅಂತ ನೀವೇ ನಿಮ್ಮ ಹೇಳಿಕೆ. ಇವತ್ತವರೆಗೂ ಬಾಯ್ ಬಿಡ್ತಿಲ್ಲ ಶಾಸಕರು, ಇವತ್ತವರೆಗೂ ಬಾಯ್ ಬಿಡಲ್ಲ. ಇಲ್ಲ, ಮುಂದಿನ ದಿನಗಳಲ್ಲಿ ನಾನು ಬಜೆಟ್ ಸೆಷನ್ ಡೈಲಾಗ್ ಆಯ್ತು. ಡಿಸೆಂಬರ್ ಕೊಡ್ತೀನಿ ಅಂದ್ರೆ ಈಗಾಗಲೇ ಫೆಬ್ರವರಿಗೆ ಹೋಗ್ತಾ ಇದ್ರ ಸರ್. ಎರಡನೇ ಚುನಾವಣೆಗೆ ಬರ್ತಾ ಇದೆ, ಅದಕ್ಕೆ ಅಂತಿಮ ಘಟ್ಟ, ಅದಕ್ಕೆ ಅಂತಿಮ ಬೆಲೆ ಅದನ್ನ ಈಗ ಮಾಡಿದೀವಿ. ಅವ್ರು ಒಪ್ಕೊಂಡವ್ರಿಗೆ ಯಾರು ಲ್ಯಾಂಡ್ ಕೋರ್ಟ್ಗೆ ಹೋಗಿದ್ರಲ್ಲ, ಕೋರ್ಟಲ್ಲಿ ಕೇಸ್ ಡಿಸ್ಮಿಸ್ ಆಗಿದೆ. ಈಗ ಲ್ಯಾಂಡ್ ನಮಗೆ ಮೊದಲು 7.5 ಎಕರೆ ತಗೊಂಡಿದ್ದು, ಈಗ ನಮಗೆ 2 ಎಕರೆ ಸಾಕೋತಾರೆ ಅವರು. ಅದನ್ನ ಕಡೆ ಒಂದು ನೀರು ಪಾಸ್ ಆಗಕ್ಕೆ ಒಂದು ಸೇತುವೆ ಮಾಡ್ತಾ ಇದ್ದೀವಿ. ಇನ್ನು ಅಲ್ಲಿ ನೀರು ಯಾವಾಗಲೂ ನೀರು ನಿಂತ್ಕೊಂಡಲ್ಲಿ ಒಂದು ಸೇತುವೆ ಮಾಡಿ ಅದು ಒಂದು ದೊಡ್ಡ ಚಾನಲ್ ಇದೆ, ಚರಂಡಿ ಇದೆ, ಆ ಚರಂಡಿಗೆ ಬರೋದೇ ಒಂದು ಚಾನಲ್ ಮಾಡೋಕ್ಕೆ ಒಂದು ಎಸ್ಟಿಮೇಟ್ ಮಾಡಿ ಸಬ್ಮಿಟ್ ಮಾಡಿದ್ವಿ. ಅದನ್ನು ಕೂಡ ಮಾಡ್ತೀವಿ. ನೀರೆಲ್ಲ ಹೋಗಿ ನಾವು ಅದನ್ನ ಡೈವರ್ಟ್ ಮಾಡಬೇಕಾಗಿತ್ತು. ಆ ನೀರು ಮರುಕಟ್ಟೆಗೆ ಹೋಗುತ್ತೆ, ಪಕ್ಕದಲ್ಲಿರೋ ಕಾಲೇಜುಗೂ ಕೂಡ ನೀರೆಲ್ಲ ಬಂದು ತೊಂದರೆ ಆಗಿತ್ತು. ಅದರಿಂದ ಅದನ್ನೊಂದು ಯಾವಾಗಲೂ ನೀರು ನಿಲ್ಲಬಾರ್ದು, ಪೂರ ತಳದಲ್ಲಿ ನೀರು ಫ್ಲೋ ಆಗಂಗೆ ಒಂದು ಚರಂಡಿ ಮಾಡಿ ಅದನ್ನು ದೊಡ್ಡ ಚರಂಡಿಗೆ ಮಾಡೋದು ಒಂದು ಎಸ್ಟಿಮೇಟ್ ಮಾಡ್ಕೊಂಡು ಸಬ್ಮಿಟ್ ಮಾಡ್ತೀವಿ. ಆ ಚರಂಡಿ ಮಾಡಿಸ್ಕೊಳ್ಳಿ. ನಾನು ಯಾವತ್ತು ಹೇಳಿದ್ದೆ ಬೇಡ ಅಂತ? ನಮ್ಮದೇ ಸಮುದಾಯದ ಹಲವರ ಮೇಲೆ ಹರಿಯಾಯ್ತಾರೆ ಶಾಸಕರು, ಎಂ ಪಿ ಅವ್ರ ಮೇಲೆ ಹರಿಯಾಯ್ತಾರೆ. ಎಂ ಪಿ ಅವ್ರು ಮಾಡೋದು ಕೇಳ್ತೀನಿ, ಹೇಳಲೇಬಾರ್ದು. ಪ್ರಜಾಪ್ರಭುತ್ವ ವ್ಯವಸ್ಥೆ ಯಾವುದೋ ಜಾತಿಗೆ ಎದುರ್ಕೊಂಡು ಇನ್ನೊಬ್ರು ಜಾತಿಯಲ್ಲಿ ಏನೋ ಅಂತಾರೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಇರೋಕ್ಕಾಗಲ್ಲ. ಅವ್ರು ಹೇಳೋವೆಲ್ಲ ಕೇಳ್ಕೊಂಡು ಹೋಗ್ತಾರಂತ. ಒಂದು 300 ಕೋಟಿ ರೂಪಾಯಿ ವರ್ಕ್ ಮಾಡಿದ್ದೀನಿ ಅಂತ ಹೇಳಿದ್ರೆ ಎಲ್ಲಿ ಕೊಟ್ಟವ್ರು? ನೀವೇ ತೋರಿಸ್ಬೇಕಲ್ಲ. ನೀವೆಲ್ಲ ಪೂಜೆ ಮಾಡಿದ್ರು, ನೀವು ಹೋಗ್ತಿರಲ್ವ? ನಾನು 20 ಲಕ್ಷದ ಮಾಡಿದ್ರು ನೀವು ಬಂದಿರ್ತೀರಾ? ಅವರು ಎಲ್ಲರೂ 20 ಲಕ್ಷದ ಮಾಡಿದ್ರು ಹೋಗಿ ತೋರಿಸಿ ಹೇಳ್ತೀರಾ? ಹೋಗಿ ನೀವೇ 300 ಕೋಟಿ ಅಂತ ಅದಂಗೆ ಕೇಳ್ಕೊಂಡು ಸುಮ್ಮನಿರೋದು? ನಾನು ಕಳೆದ 20 ವರ್ಷದಲ್ಲಿ ಲಿಂಗಾಯತ ನಾನಂತೂ ಅಭ್ಯರ್ಥಿಯಾಗಿ ನಿಲ್ಲುತ್ತೇನೆ. ನನ್ನ ಕಾರ್ಯಕರ್ತರು ಹಾಗೂ ಮತದಾರರು ಹೇಳಿದ ಹಾಗೆ ಕೇಳುತ್ತೇನೆ. ನಾನು ಬೇರೆಯವರ ಮಾತು ಕೇಳುವುದಿಲ್ಲ. ಹಾಗಲವಾಡಿ ಹೋಬಳಿ ಶಿವನಹಳ್ಳಿ ಗ್ರಾಮದ ಮುಖಂಡರುಗಳು ನನ್ನ ಹತ್ತಿರ ಬಂದಿರುವುದಿಲ್ಲ, ನಾನು ಸಹ ಆ ಊರಿಗೆ ಹೋಗಿಲ್ಲ ಎಂದು ತಿಳಿಸಿದರು. ಹೇಳ್ತೀನಿ, ಗೊತ್ತಾಯ್ತು ನನಗೆ. ಅದು ನಾವು ಶಾಲೆಗೆ ಮತ್ತೆ ಯಾವುದು ಸ್ಮಶಾನಕ್ಕೆ ಅಂತ ಹೇಳ್ಬಿಟ್ಟು ರಿಸರ್ವ್ ಇಟ್ಟಿರ್ತಕ್ಕಂಥ ಜಾಗ ನಿಮಗೆ ಗೊತ್ತಿದೆ. ರೈತರು ನೀವು ಯಾವುದು ರೋಡೇ ಬಿಡಲ್ಲ ಗೇದ್ಬಿಟ್ಟು ರಾಗಿ ಹಾಕ್ತಾರೆ ಅಂತದಾಗೆ ಖಾಲಿ ಜಾಗ ಬಿಡ್ತಾರ? ಇದಾಗಿರ್ತಕ್ಕಂಥದ್ದು ಇವತ್ತಾಗಿರೋದಲ್ಲ, ಸ್ಮಶಾನಕ್ಕಾಗಿರ್ತಕ್ಕಂಥದ್ದು 2016ರಲ್ಲೇ ಸ್ಮಶಾನಕ್ಕಾಗಿರ್ತಕ್ಕಂಥದ್ದು. ಶಾಲೆಗೆ ನಾವು ಕೊಟ್ಟಿರ್ತಕ್ಕಂಥದ್ದು ಈಗ ನೀವು ಈಗ ಗ್ರಾಮಗಳಲ್ಲಿ ಗ್ರಾಮ ಟಾಡ ರೆವಿನ್ಯೂ ಜಾಗ ಖರಾಬ್ ಜಾಗಗಳನ್ನೆಲ್ಲನೂ ಗೇಕೊಂಡು ಹೋಗ್ಬಿಟ್ರೆ ನಾವು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಹೆಣ ಮುಚ್ಚಕ್ಕೆ ಜಾಗ ಇಲ್ಲದಂಗೆ.
ಅವರು ರೈತರು ಒಕ್ಕಲಿಸ್ತಾ ಇದ್ರೆ ಅವ್ರು ರೈತರು ಈಗ ತೆಂಗಿನ ಗಿಡ ಇಡಕ್ಕೆ ಹೋಗಿರ್ತಕ್ಕಂಥದ್ದು ಮೊದಲೇನು ಇದಕ್ಕೆ ಇಲ್ಲ ಮಾವಿನ ಗಿಡಗಳು ಇದಾವೆ ಮೊದಲೇ ಮಾವಿನ ಗಿಡ ಇತ್ತು ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ ನನಗೆ ಇರ್ತಕ್ಕಂಥ ಇನ್ಫಾರ್ಮೇಶನ್ ಈಗ ಹೊಸದಾಗಿ ತೆಂಗಿನ ಗಿಡ ಇಕ್ಕಕ್ಕೆ ಹೋಗಿದ್ರು ಅದನ್ನು ವೆಕೇಟ್ ಮಾಡಿಸಿದ್ರು ನೀವು ಸ್ಮಶಾನ ಸಾರ್ವಜನಿಕ ಸ್ಮಶಾನ ಮಾಡಿ ಅಂತ ಹೇಳಿದ್ರು ಅಂದರೆ ಅದರ ಆದೇಶದ ಪ್ರಕಾರ ನಾವು ಸ್ಮಶಾನ ಮಾಡಲೇಬೇಕಾಗಿತ್ತು ಎಲ್ಲಿ ಇದು ಸಿಗುತ್ತೋ ಎಲ್ಲೆಲ್ಲಿ ಗ್ರಾಮಠಾಣ ಸಿಗುತ್ತೋ ಎಲ್ಲೆಲ್ಲಿ ರೆವಿನ್ಯೂ ಲ್ಯಾಂಡ್ ಸಿಗುತ್ತೋ ಎಲ್ಲೆಲ್ಲಿ ಖರಾಬ್ ಸಿಗುತ್ತೋ ಅಲ್ಲಿ ಗ್ರಾಮಠಾಣಗಳು ಮಾಡ್ತಾ ಇದು ಸ್ಮಶಾನಗಳಿಗೆ ನಾವು ರೆಕಮೆಂಡ್ ಮಾಡಿದ್ವಿ ಆ ಕಡೆ ಮಾಡ್ತಾ ಇದ್ದೀವಿ ಅದನ್ನು ಬಿಟ್ಟು ಏನು ಮಾಡೋಕ್ಕಾಗಲ್ಲ ಅದು ಉಳುಮೆ ಮಾಡ್ಕೊಂಡವ್ರೆ ಅಂದರೆ ಏನು ಮಾಡೋದು ನಾವು ಎಲ್ಲಿ ಜಾಗ ಕೊಡೋದು ಯಾವ ಜಾಗನೂ ಬಿಟ್ಟಿಲ್ಲ ಎಲ್ಲ ಉಳುಮೆ ಮಾಡ್ತೀವಿ ಕೊನೆಯದಾಗಿ ಪಂಚರತ್ನ ಈಗ ಎಲ್ಲ ರೆಡಿ ಮಾಡೋಕ್ಕೆ ಮಾಡಿದ್ದೀವಿ ರೈತರು ಒಪ್ಕೊಂಡವ್ರೆ ಅದನ್ನು ಇದಕ್ಕೆ ಎ ಸಿ ಆಫೀಸಿಗೆ ಕಳಿಸಿದ್ವಿ ಅದು ಬಂದಿದ್ದಾಗ ಕೆಲಸ ನೆನ್ನೆಲ್ಲ ರಾಷ್ಟ್ರೀಯ ಹೆದ್ದಾರಿ ನೆನ್ನೆ ವಾರದಿಂದ ಕಳೆದ 3-4 ದಿನದಿಂದ ಸಿಕ್ಕಾಪಟ್ಟೆ ಆಕ್ಸಿಡೆಂಟ್ ಆಗ್ತಾ ಇದೆ ಇದ್ರ ಬಗ್ಗೆ ಯಾವುದೇ ರೀತಿ ಕ್ರಮ ಆಗ್ತಾ ಇಲ್ಲ ಅಪಘಾತಗಳು ಆಗ್ತವೆ ಅಂತಂದರೆ ಜನ ಹೋಗಂದು ನೋಡ್ಕೊಂಡು ಹೋಗ್ಬೇಕು ನ್ಯಾಷನಲ್ ಹೈವೇ ಸಿಕ್ತು ಅಂದ್ರೆ 100, 120, 140 ಅಂದರೆ ಆಕ್ಸಿಡೆಂಟ್ ಆಗ್ತಲೇ ಇರ್ತವೆ ಮಳೆ ಒಳಗೆಲ್ಲ ರೋಡೆಲ್ಲ ಗುಂಡಿಗಳು ಬಿದ್ದವೆ ಎಲ್ಲಿ ಏನು ಅತಾಚುರಿ ಆಗುತ್ತೋ ಆಕ್ಸಿಡೆಂಟ್ ಆಗುತ್ತೆ ಅವರು ನಿರೀಕ್ಷಿತವಾಗಿ ಆಗ್ತಕ್ಕಂಥದ್ದು ನಾವು ವೆಹಿಕಲ್ ವಾಹನಗಳನ್ನ ಚಾಲನೆ ಮಾಡೋದು ನಾವು ಹುಷಾರಾಗಿ ಚಾಲನೆ ಮಾಡಬೇಕಾಗುತ್ತೆ ನೋಡಿ ಸಿಂಗಲ್ ರೋಡ್ ಇದ್ರೂ ಹೋಗಿ ಆಕ್ಸಿಡೆಂಟ್ ಮಾಡ್ಕೊತಾರೆ ಅಂತಂತಂದರೆ ಎಷ್ಟು ಮಟ್ಟಿಗೆ ಅವರು ಡ್ರೈವಿಂಗ್ ಮಾಡ್ತಿರ್ತಾರೆ ಅನ್ನೋದ್ರ ಬಗ್ಗೆ ನಾವು ನೋಡಬೇಕಾಗುತ್ತೆ ಇದರಿಂದ ಜೀವ ಅಮೂಲ್ಯವಾಗಿರ್ತಕ್ಕಂಥದ್ದು ಅವ್ರ ಜೀವ ಉಳಿಸ್ಕೊಳ್ಳೋದು ಅವ್ರ ಜವಾಬ್ದಾರಿ ಪ್ರತಿಯೊಬ್ಬರು ಏಕಾಏಕಿ ನ್ಯಾಷನಲ್ ಹೈವೇಗೆ ಏನು ಸ್ಪೀಡ್ ಬ್ರೇಕರ್ ಹಾಕೋಕ್ಕಾಗಲ್ಲ ನ್ಯಾಷನಲ್ ಹೈವೇಲಿ ನೀವು ಸಿಂಗಲ್ ರೋಡ್ ಇದ್ದು ಒಂದು ಮೂರು ಪಥ ರೋಡ್ ಒಂದೊಂದು ಕಡೆ ಇರ್ತಕ್ಕಂಥದ್ದು ಅದರಲ್ಲಿ ಹೋಗಿ ಆಕ್ಸಿಡೆಂಟ್ ಮಾಡ್ಕೊತಾರೆ ಅಂದರೆ ಇವರು ಕೊಬ್ಬತ್ತವಾಗಿ ಮಾಡ್ಕೊಳ್ತಕ್ಕಂಥದ್ದು ಇನ್ನು ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಉಪಾಧ್ಯಕ್ಷೆ ಮಹಾಲಕ್ಷ್ಮಿ, ಸದಸ್ಯರಾದ ಕುಮಾರ್, ಸಿ ಮೋಹನ್, ರಂಗಸ್ವಾಮಿ, ರೇಣುಕಾ ಪ್ರಸಾದ್, ಮಮತಾ, ಮಂಗಳಮ್ಮ, ಮುಖಂಡರಾದ ಶಿವಪ್ಪ, ಸತೀಶ್, ಮಧು, ಗುತ್ತಿಗೆದಾರರಾದ ಮನೋಜ್ ಸೇರಿದಂತೆ ವಾಸಣ್ಣ ಅಭಿಮಾನಿ ಬಳಗದ ಮುಖಂಡರು ಹಾಗೂ ಇನ್ನಿತರರು ಹಾಜರಿದ್ದರು. ಗುಬ್ಬಿ ಪ್ರಸನ್ನ, ಅಮೋಕ್ ಟಿವಿ, ಗುಬ್ಬಿ. ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿಯವರ 63ನೇ ವರ್ಷದ ಹುಟ್ಟುಹಬ್ಬದ ಹಿನ್ನೆಲೆಯಲ್ಲಿ ಗುಬ್ಬಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಹೊರ ರೋಗಿಗಳಿಗೆ ಬ್ರೆಡ್ ಹಣ್ಣು ವಿತರಣೆ ಹಾಗೂ 20 ಅಡಿ ಕುಮಾರಸ್ವಾಮಿಯವರ ಕಟ್ಔಟ್ಗೆ ಹಾಲಿನ ಅಭಿಷೇಕ, ರಕ್ತದಾನ ಶಿಬಿರ ಸೇರಿದಂತೆ ವಿವಿಧ ಸಾಮಾಜಿಕ ಕಾರ್ಯಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಗುಬ್ಬಿ ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿ ಬಿಎಸ್ ನಾಗರಾಜು, ಈ ದೇಶದಲ್ಲಿ ಅಲ್ಪಾವಧಿಯ ಸಮಯದಲ್ಲಿ ರೈತರ ಸಾಲ ಮನ್ನಾ ಮಾಡಿದ ಕೀರ್ತಿ ಕುಮಾರಣ್ಣನವರದು. ಅವರ ಸೇವೆ ನಾಡಿನ ಜನತೆಗೆ ಇನ್ನಷ್ಟು ದೊರಕಲಿ ಮತ್ತು ಅವರು ಈಗ ಕೈಗೊಂಡಿರುವ ಪಂಚರತ್ನ ಯೋಜನೆಯು ನನಸಾಗಲಿ. ಮತ್ತೊಮ್ಮೆ ರಾಜ್ಯದ ಮುಖ್ಯಮಂತ್ರಿ ಆಗಬೇಕು ಎಂಬುದು ರಾಜ್ಯದ ಜನರ ಕನಸಾಗಿದೆ. ರೈತನ ಮಗನಾಗಿ ಹುಟ್ಟಿ ಸದಾ ರೈತರ ಪರವಾಗಿ ಯೋಚನೆ ಮಾಡುವ ನಮ್ಮ ಹೆಮ್ಮೆಯ ಜನನಾಯಕ ಕುಮಾರಣ್ಣ, ರಾಜ್ಯದ ಕೋಟ್ಯಾಂತರ ಕಾರ್ಯಕರ್ತರು ಮತ್ತು ಅಭಿಮಾನಿ ದೇವರ ಆಶೀರ್ವಾದ ಸದಾ ನಮ್ಮ ಕುಮಾರಣ್ಣನ ಮೇಲೆ ಇದೆ ಎಂದು ತಿಳಿಸಿದರು. ಎಲ್ಲಾ ಕಾರ್ಯಕರ್ತರುಗಳು ಹಾಗೂ ಮುಖಂಡರುಗಳು ಸೇರಿ ಒಂದು ದಿನ ನಮ್ಮ ಹಾಸ್ಪಿಟಲ್ಗೆ ಬಂದು ರೋಗಿಗಳಿಗೆ ಹಣ್ಣು ಹಂಪಲು ಮತ್ತು ಹಾಲನ್ನ ಕೊಟ್ಟು ನಾವು ಮಾಡಿದ್ದೀವಿ ಹಾಗೂ ಅದೇ ರೀತಿ ರಕ್ತದಾನ ಶಿಬಿರನ ನಾವೆಲ್ಲ ನಮ್ಮ ಈ ಭಾಗದ ಯುವಕರು ಏರ್ಪಾಡು ಮಾಡಿದ್ರು. ನಾವೆಲ್ಲ ರಕ್ತದಾನ ಮಾಡಿ ಮತ್ತು ಅನ್ನದಾನವನ್ನು ನಾವು ಇಟ್ಕೊಂಡಿದ್ದೀವಿ. ಈ ಸಂದರ್ಭದಲ್ಲಿ ಅವರಿಗೆ ಮತ್ತೊಮ್ಮೆ ಮಗದೊಮ್ಮೆ ಆರೋಗ್ಯ ಆಯುಷ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ, ಏನೋ ನಮ್ಮ ರಾಜ್ಯದಲ್ಲಿ ಪಂಚರತ್ನ ರಥಯಾತ್ರೆಯನ್ನು ಹಮ್ಮಿಕೊಂಡಿದ್ದಾರೆ, ನಮ್ಮ ಇಡೀ ರಾಜ್ಯದ ರೈತರು ಕನ್ನಡ ಪರ ಹೋರಾಟಗಾರರು ಪಂಚರತ್ನ ಯೋಜನೆ ಏನು ನಮ್ಮ ರಾಜ್ಯಕ್ಕೆ ಕೊಟ್ಟಿದ್ದಾರೆ ಈ ಸಂದರ್ಭದಲ್ಲಿ ಸಕಾರಾತ್ಮಕವಾಗಿ ಒಳ್ಳೆಯದಾಗಲಿ, ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ನಮ್ಮ ರೈತರ ಬವಣೆನ ತೀರಿಸೋರು ಯಾರಾದರೂ ಇದ್ದರೆ ನಮ್ಮ ಕುಮಾರಣ್ಣ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಮುಖಂಡ ಕಳ್ಳಿಪಾಳಿಯ ಲೋಕೇಶ್ ಮಾತನಾಡಿ, ರಾಜ್ಯದ ರೈತರ ಮತ್ತು ಬಡವರ ಸೇವೆ ಮಾಡುವುದು ಕುಮಾರಣ್ಣನ ಮೂಲ ಉದ್ದೇಶವಾಗಿದೆ. ರೈತರ ಪರ ಮನಮಿಡಿಯುವಂತಹ ಕುಮಾರಸ್ವಾಮಿಗಳಿಗೆ ಇನ್ನಷ್ಟು ಆಯಸ್ಸು ನೀಡಲಿ ಎಂದು ದೇವರಲ್ಲಿ ಮನವಿ ಮಾಡಿ ಮಾತನಾಡಿದರು. ಸದಾ ರಾಜ್ಯದ ರೈತರ ಹಿತ ಕಾಪಾಡುವ ರೈತರ ನಾಯಕ ಕುಮಾರಣ್ಣನ ಆರೋಗ್ಯವನ್ನು ದೇವರು ಕರುಣಿಸಲಿ ಎಂದು ಗುಬ್ಬಿ ಕ್ಷೇತ್ರದ ಜೆಡಿಎಸ್ ಪಕ್ಷದ ಮುಖಂಡರು ಮತ್ತು ಕಾರ್ಯಕರ್ತರ ಪರವಾಗಿ ಪ್ರಾರ್ಥನೆ ಮಾಡಿಕೊಳ್ಳುತ್ತೇನೆ ಎಂದು ತಿಳಿಸಿದರು. ಜಿಲ್ಲಾದ ಕುಮಾರಸ್ವಾಮಿ ಅವರ 63ನೇ ಹುಟ್ಟುಹಬ್ಬದ ಪ್ರಥಮವಾಗಿ ಈ ತಾಲೂಕಿನ ಮತ್ತು ರಾಜ್ಯದ ಜನರ ಪರವಾಗಿ ಅವರಿಗೆ ಶುಭಾಶಯ ಹೇಳ್ತಾ, ಏನು ಕುಮಾರಸ್ವಾಮಿ ಅವರು 63ನೇ ವರ್ಷದ ಹುಟ್ಟುಹಬ್ಬ ಇವತ್ತು ರಾಮನಗರದಲ್ಲಿ ದೂರಿಗೆ ಆಚರಣೆ ಮಾಡ್ಕೊತಾ ಇದ್ದಾರೆ, ಹಾಗೆಯೇ ಮುಂದೆ ಈ ತಾಲೂಕಿನ ಎಲ್ಲ ಮತದಾರರು ಕುಮಾರಸ್ವಾಮಿ ಅವರ ಏನು ಪಂಚರತ್ನ ಯೋಜನೆಗಳು ಏನು ಇಟ್ಕೊಂಡಿದ್ದಾರೆ ಇವರು ಈ ಸರಿ ಆ ಪಂಚರತ್ನ ಯೋಜನೆಗಳನ್ನ ಅನುಷ್ಠಾನಕ್ಕೆ ತರೋದಕ್ಕೆ ಒಂದು ರಥಯಾತ್ರೆಯನ್ನು ಮಾಡಿದರೆ
ಆ ಪಂಚರತ್ನ ಯೋಜನೆಗಳು ಏನು ಅಂತ ಅರ್ಥ ಮಾಡಿಕೊಂಡು ರಾಜ್ಯದ ಜನ, ಈ ತಾಲೂಕಿನ ಜನ, ಸಾಮಾನ್ಯ ಜನರ ಬದುಕಿಗೆ ಒಂದು ಒಳಿತು ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ, ಸಾಮಾನ್ಯ ಜನರ ಕಷ್ಟ ಅರಿವು ಇರೋದ್ರಿಂದ ಅವ್ರಿಗೆ ಸಾಮಾನ್ಯ ಜನರ ಕಷ್ಟ ಏನು ಅಂತ ಅರ್ಥ ಮಾಡ್ಕೊಂಡು ಈ ಪಂಚರತ್ನ ಯೋಜನೆಗಳ ದೃಷ್ಟಿ ಇಟ್ಕೊಂಡು ಈಗ ಕಾರ್ಯಕ್ರಮ ಮಾಡಿದರೆ ಏನು ಈಗ 19 ತಾಲೂಕುಗಳಲ್ಲಿ ಮಾಡಿದಂಥ ಕಾರ್ಯಕ್ರಮಗಳು ಎಲ್ಲ ಕಡೆ ಯಶಸ್ವಿ ಆಗಿದೆ. ಹಾಗೆ ನಮ್ಮ ಗುಬ್ಬಿ ತಾಲೂಕು ಯಶಸ್ವಿ ಆಗಿದೆ. ಅವರು ಖುಷಿಪಟ್ಟಿದ್ದಾರೆ. ಆದ್ದರಿಂದ ಈ ತಾಲೂಕಿನ ಎಲ್ಲ ಮತದಾರರು ಹೆಚ್ಚಿನ ಪ್ರಮಾಣದಲ್ಲಿ ನಮ್ಮ JDS ಪಕ್ಷಕ್ಕೆ ಒತ್ತು ಕೊಟ್ಟು ಕುಮಾರಣ್ಣ ಅವ್ರನ್ನ 2023 ಚುನಾವಣೆಗೆ ಮುಖ್ಯಮಂತ್ರಿ ಆಗೋದಕ್ಕೆ ನಿಮ್ಮೆಲ್ಲರ ಸಹಕಾರ ಇರಲಿ ಅಂತ ಈ ಸಂದರ್ಭದಲ್ಲಿ ಅವರು ಹುಟ್ಟುಹಬ್ಬದ ಶುಭಾಶಯಗಳು ಹೇಳ್ತಾ ಹುಟ್ಟುಹಬ್ಬದ ಸಂದರ್ಭದಲ್ಲಿ ನಾನು ಅವರು ತಾಲೂಕಿನ ಎಲ್ಲ ಗುಬ್ಬಿ ತಾಲೂಕಿನ ಸಮಸ್ತ ಜನ ಬಯಸದಿಷ್ಟೇ ಕುಮಾರಣ್ಣನವರಿಗೆ ಆರೋಗ್ಯ ಭಾಗ್ಯ ಐಶ್ವರ್ಯವನ್ನು ಕೊಟ್ಟು 2023 5 ವರ್ಷಗಳ ಕಾಲ ಮುಖ್ಯಮಂತ್ರಿಯಾಗಿ ಈ 6.5 ಕೋಟಿಯ ಜನಗಳನ್ನು ಕಷ್ಟಗಳನ್ನು ಸುಖಗಳನ್ನು ಎಲ್ಲದಕ್ಕೂ ಭಾಗಿಯಾಗಿ ಅವರು ಪರಿಹರಿಸಲಿ. ಮತ್ತು ಈ ಗುಬ್ಬಿ ತಾಲೂಕಲ್ಲಿ 2023 ಜಾತ್ಯತೀತ ಜನತಾದಳದ ಅಭ್ಯರ್ಥಿಯಾದಂಥ ನಾಗಣ್ಣವ್ರಿಗೆ ಏನು 19ನೇ ಏನು ಪಂಚರತ್ನ ಯೋಜನೆಯನ್ನು ನಮ್ಮ ಗುಬ್ಬಿ ತಾಲೂಕಿಗೆ ಬಂದಿತ್ತು, ಅದ್ಭುತವಾದಂತಹ ಜನ ಸಾಗರವೇ ಸೇರಿ ಅವರಿಗೆ ಒಂದು ಸಂತೋಷವನ್ನು ಉಂಟು ಮಾಡಿದರೆ 2023 ನಾಗಣ್ಣವರನ್ನ 5 ಮತಗಳಿಂದ ಜೈಬೇರಿಯನ್ನು ಬಾರಿಸಿ ಈ ಕ್ಷೇತ್ರದ ಮೂಲಭೂತ ಸೌಕರ್ಯಗಳನ್ನು ದೊರಕಿಸಿ, ಮೂಲಭೂತ ಸೌಕರ್ಯಗಳನ್ನು ದೊರಕಿಸ್ತಕ್ಕಂಥ ಏನು ನಮ್ಮ ಕುಮಾರಣ್ಣನವರು 5 ಪಂಚರತ್ನ ಯೋಜನೆಗಳನ್ನು. ಇದೇ ಸಂದರ್ಭದಲ್ಲಿ JDS ತಾಲೂಕು ಅಧ್ಯಕ್ಷ ಚಿಕ್ಕೀರಪ್ಪ, ಮುಖಂಡರಾದ ಶಿವಲಿಂಗೇಗೌಡ, ಪುರುಷೋತ್ತಮ್, ಡಿ ರಘು, ಫಿರ್ದೋಸ್ ಅಲಿ, ಲಕ್ಷ್ಮಣ್ ಸೇರಿದಂತೆ JDS ಮುಖಂಡರು, ಕಾರ್ಯಕರ್ತರು ಹಾಗೂ ಇನ್ನಿತರರು ಹಾಜರಿದ್ದರು. ಪ್ರಸನ್ನ ದೊಡ್ಗುಣಿ, ಅಮೋಕ್ ಟಿವಿ, ಗುಬ್ಬಿ. ಬಹುದಿನಗಳಿಂದ ನೆನೆಗುದಿಗೆ ಬಿದ್ದಿದ್ದ ಸೋಲೂರು ತಟ್ಟೆಕೆರೆ ಮಧ್ಯೆ ಕಾಂಕ್ರೀಟ್ ರಸ್ತೆ ಕಾಮಗಾರಿ ಗುದ್ದಲಿ ಪೂಜೆ ವೇಳೆ ನೆಲಮಂಗಲ ಶಾಸಕ ಡಾ ಕೆ ಶ್ರೀನಿವಾಸ್ ಮೂರ್ತಿ ಮತ್ತು ತಟ್ಟೆಕೆರೆ ನಿವಾಸಿ ನಡುವೆ ಮಾತಿನ ಚಕಮಕಿ ನಡೆದು ನಂತರ ಕಾಮಗಾರಿಗೆ ಚಾಲನೆ ದೊರೆತಿದೆ. ಈ ಕುರಿತಾದ ಒಂದು ಡೀಟೇಲ್ ವರದಿಯಲ್ಲಿದೆ ನೋಡಿ. ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿನ ಸೋಲೂರಿನ ತಟ್ಟೆಕೆರೆ ಬಳಿ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಡಿ 50 ಲಕ್ಷ ರೂಪಾಯಿ ವೆಚ್ಚದಲ್ಲಿ 500 ಮೀಟರ್ ಕಾಂಕ್ರೀಟೀಕರಣ ಕಾಮಗಾರಿಗೆ ಚಾಲನೆ ವೇಳೆ ಆರೋಪ ಪ್ರತ್ಯಾರೋಪ ನಡೆದಿದೆ. ನೆಲಮಂಗಲ ಶಾಸಕ ಡಾಕ್ಟರ್ ಕೆ ಶ್ರೀನಿವಾಸ ಮೂರ್ತಿ ತಟ್ಟೆಕೆರೆಗೆ ಆಗಮಿಸುತ್ತಿದ್ದಂತೆ ಗ್ರಾಮಸ್ಥ ಶ್ರೀನಿವಾಸ್, 10 ವರ್ಷಗಳಿಂದ ನಿಮ್ಮನ್ನು ನೋಡಿಲ್ಲ ಎಂದರು. ಆಗ ತಟ್ಟೆಕೆರೆದ ಗ್ರಾಮದ ನಿವಾಸಿ ಶ್ರೀನಿವಾಸ್, ನಿಮ್ಮನ್ನು 10 ವರ್ಷದಿಂದ ನೋಡಿಲ್ಲ ಎಂದಾಗ ಶಾಸಕ ಡಾಕ್ಟರ್ ಶ್ರೀನಿವಾಸ ಮೂರ್ತಿ ಮತ್ತು ಶ್ರೀನಿವಾಸ್ ಮಧ್ಯೆ ವಾಗ್ವಾದ ನಡೆಯಿತು. ಇಲ್ಲಿ ಪೂಜೆ ಫಂಕ್ಷನ್ ಇದೆ, ಬಂದಿಲ್ಲ. ಯಾರು ಉದ್ದೇಶ ತಟ್ಟೆಕೆರೆ ಗ್ರಾಮಕ್ಕೆ ಹಲವಾರು ಕಾರ್ಯಕ್ರಮಕ್ಕೆ ಬಂದಿದ್ದೇನೆ ಶಾಸಕ ಎಂದು ಗೌರವ ಕೊಟ್ಟು ಮಾತನಾಡಿ ಎಂದರು. ಸ್ವಲ್ಪ ಮಾತಿನ ಚಕಮಕಿ ನಡೆಯಿತು. ಸ್ಥಳೀಯರು ವಾಕ್ ಸಮರಕ್ಕೆ ಅಂತ್ಯವಾಡಿ ಗುದ್ದಲಿ ಪೂಜೆಯಲ್ಲಿ ಎಲ್ಲರೂ ಪಾಲ್ಗೊಳ್ಳುವಂತೆ ಮಾಡಿದರು. ನಂತರ ಶ್ರೀನಿವಾಸ್ ಮಾತನಾಡಿ, ಹಲವಾರು ವರ್ಷಗಳಿಂದ ಈ ರಸ್ತೆ ನೆನೆಗುದಿಗೆ ಬಿದ್ದಿದೆ. ಸಂಪೂರ್ಣವಾಗಿ ರಸ್ತೆ ನವೀಕರಣ ಮಾಡಿ ಎಂಬುದೇ ನಮ್ಮ ವಾದ. ಸ್ವಲ್ಪ ದೂರ ಕಾಮಗಾರಿಯಾಗುವ ಬದಲು ಸಂಪೂರ್ಣ ಕಾಮಗಾರಿಯಾಗಲಿ ಎಂದರು. ಇದೇ ಶಾಸಕರೇ ನಮ್ಮ ಏನು ನೆಲಮಂಗಲ ಗ್ರಾಮ ಏನು ವಿಧಾನಸಭಾ ಕ್ಷೇತ್ರದಲ್ಲಿ ಗೆದ್ದಿದ್ದಾರೆ. ಆದ್ರೆ ಇದ್ರೊಳಗೂ ಕೂಡ ನಮ್ಮ ರಸ್ತೆ ನೋಡ್ಬೋದು ನೀವು ಹೆಂಗಿದೆ ಅಂತೇಳಿ. ನಾವು ಎಷ್ಟೇ ಸಲ ಅವ್ರಿಗೆ ಮನವಿ ಕೊಟ್ಟರು, ಅವ್ರೇನು ಈ ಕಡೆ ತಿರುಗು ಕೂಡ ನೋಡಲ್ಲ. ಇವತ್ತು ಬಂದಿದ್ದಾರೆ, ಎಲೆಕ್ಷನ್ ಹತ್ರ ಬಂತು ಅಂತೇಳಿ ಈ ಹಿಂದೆ ಕೂಡ ಇಲ್ಲಿ ಪೂಜೆ ಮಾಡಿದ್ರು, ಪೂಜೆ ಮಾಡಿ ನಿಲ್ಲಿಸಿದ್ರು. ಇವತ್ತು ಈ ಗ್ರಾಮದಕ್ಕೆ ಪೂರ್ತಿಯಾಗಿ ರಸ್ತೆ ಮಾಡ್ತೀನಿ ಹೇಳಿಲ್ಲ ಅವರು, ಬರೀ ಏರಿ ಮಾತ್ರ ರಸ್ತೆ ಮಾಡ್ತೀನಿ ಹೇಳಿರೋದು.
ಇದು ಯಾವಾಗ ಕಂಪ್ಲೀಟ್ ಆಗುತ್ತೋ ಗೊತ್ತಿಲ್ಲ. ಅದನ್ನು ಕೇಳಕ್ಕೆ ಬಂದಾಗ ಶಾಸಕರ ಕಡೆಯವರು ಸ್ವಲ್ಪ ನನ್ನ ಮೇಲೆ ತಳ್ಳಾಟ ಮುಕ್ಕಾಟ ಮಾಡಿದ್ರು, ಮಾಡಿ ಸಂತೋಷ. ಅದನ್ನು ಜನ ಮುಂದಿನ ಸಲ ಎಲೆಕ್ಷನಲ್ಲಿ ನೋಡ್ಕೊತಾರೆ. ಸರ್ ಅಲ್ಲ ಸರ್, 10 ವರ್ಷ ಆದ್ರೆ ಇವತ್ತು ಬಂದಿದ್ದಾರೆ ಎಲ್ಲೋಗಿದ್ರಿ ಅಂತ ಅವ್ರು, ಅದು ಬಿಟ್ಟರೆ ಇವತ್ತು ಬಿಟ್ಟರೆ ನಾಳೆ 2 ಫಂಕ್ಷನ್, ಒಂದು ದೇವಸ್ಥಾನದ ಫಂಕ್ಷನ್ ಬಂದಿದ್ದಾರೆ, ಒಂದು ಮನೆ ಪ್ರವೇಶಕ್ಕೆ ಬಂದಿದ್ದಾರೆ. ಈ ಕಾರ್ಯಕ್ರಮಗಳಿಗೆ ಯಾವುದಕ್ಕೂ ಬಂದಿಲ್ಲ, ಸರ್ಕಾರಿ ಕಾರ್ಯಕ್ರಮಗಳಿರ್ಬೋದು ಇಲ್ಲಿ ಯಾವುದೋ ಒಂದು ಜನಪರ ಕಾರ್ಯಕ್ರಮಗಳು ಯಾವುದಕ್ಕೂ ಕೂಡ ಬಂದಿಲ್ಲ. ಅದನ್ನು ಪ್ರಶ್ನೆ ಮಾಡಿದ್ದಕ್ಕೆ ಶಾಸಕರು ಇವತ್ತು ಅಷ್ಟು ರೈಸ್ ಆಗಿದೆ. ಮುಖ್ಯವಾಗಿ ನಮ್ಮ ಸೋಲೂರು ತಟಕೆ ರೋಡ್ ಅದ್ಬನ್ ಆಗಿರೋದು, ಆ ರಸ್ತೆ ಬಗ್ಗೆ ನಾವು ಅಷ್ಟೇ ಕೇಳಿದ್ದು. ಇನ್ನು ಬಾಕಿ ರಸ್ತೆಗಳೆಲ್ಲವೂ ಕೂಡ ಪಂಚಾಯತಿ ವ್ಯಾಪ್ತಿಗಳಾಗಿದೆ, ಸಿಸಿ ರಸ್ತೆಗಳಾಗಿದೆ, ಐ ಬಿ ಚೆನ್ನಾಗಿದೆ, ಎಲ್ಲವೂ ಚೆನ್ನಾಗಿದೆ. ಆ ರಸ್ತೆ ಬಗ್ಗೆ ಲಾಸ್ಟ್ ಟೈಮು ಕೋವಿಡ್ ಟೈಮಲ್ಲಿ ಇಲ್ಲಿ ಒಂದು 4 ವೆಂಟಿಲೇಟರ್ ಕೊಟ್ಟಿದ್ದಾರೆ, ಅವತ್ತು ಕೂಡ ಫೋನ್ ಮಾಡಿ ಕೇಳ್ಕೊಂಡಿದ್ದೆ ವೆಂಟಿಲೇಟರ್ ಕೊಟ್ಟಿದ್ದೀವಿ ಅಂತ ಹೇಳಿದ್ರು. ಅದು ಬಿಟ್ಟು ಬೇರೆ ಯಾವುದು ಕೂಡ ಈ ಕಾಮಗಾರಿ ಬಗ್ಗೆ ನಾವು ಜಾಸ್ತಿ ಕೇಳಿದ್ದೆ. ಮಾಡ್ತಾ ಇರೋದು ಅರ್ಧಂಬರ್ಧ ರಸ್ತೆ ಕಾಮಗಾರಿ ಮಾಡ್ತಾ. ಹೌದು, ಇಲ್ಲ ನೀನು ಪೂರ್ಣವಾಗಿ ಕೊಡ್ತೀನಿ ಅಂತ ಕೂಡ ಹೇಳಿದ್ರು, ಭರವಸೆ ಕೊಟ್ಟಿದ್ದಾರೆ. ಈಡೇರ್ತಲ್ಲಿ ಗೊತ್ತಿಲ್ಲ ಮಾಡ್ತೀರಾ ಸರ್? ಸೋಲೂರಿಂದ ಕಂಪ್ಲೀಟ್ ಆಗಿ ತಟ್ಟೆಕೆರೆವರೆಗೂ ಏನು ರಸ್ತೆ ಹಾಳಾಗಿದೆ, ಆ ರಸ್ತೆ ಪೂರ್ತಿಯಾಗಿ ಅದನ್ನು ನವೀಕರಣ ಮಾಡಬೇಕು ಅಂತ ಕೇಳ್ಕೊತೀವಿ ಅಷ್ಟೇ. ಶ್ರೀನಿವಾಸ್. ಆಡಳಿತಾರೂಢ ಪಕ್ಷ ನನ್ನದಲ್ಲ ಹೌದು. ಇಡೀ ಪ್ರಹಸನ ನಂತರ ಮಾತನಾಡಿದ ನೆಲಮಂಗಲ ಶಾಸಕ ಡಾಕ್ಟರ್ ಕೆ ಶ್ರೀನಿವಾಸ ಮೂರ್ತಿ. ಇಂದು ಕೊರಟಗೆರೆ, ಜಿರೋಜ್ ನಗರ, ಆಲೂರು, ತಟ್ಟೆಕೆರೆ ಭಾಗದಲ್ಲಿ 1.50 ಕೋಟಿ ಕಾಮಗಾರಿಗೆ ಗುದ್ದಲಿ ಪೂಜೆ ನಡೆಸಿದ್ದೇವೆ ಎಂದರು. ಸಮಾಧಾನವಾಗಿ ಬಂದು ನಮ್ಮ ಪ್ರಕಾಶ್ ಅವರು ಕೇಳಿದ್ರು, ನಾನೇನಂತ ಹೇಳಿದೆ, 30ನೇ ತಾರೀಕು ಒಳಗಡೆ ನಾನು ನಿಮಗೆ ಪೂಜೆ ಮಾಡಿಕೊಡ್ತೀನಿ ಅಂತ ಹೇಳಿದೆ ಅಲ್ವಾ ಸರ್. ಹೇಳಿದ್ನೋ ಇಲ್ವೋ ನಾನು ಇದು, ಅಥವಾ ಆಗೋದೇ ಇಲ್ಲ ಅವ್ರು ಹೇಳ್ಬಿಟ್ಟವ್ರೆ ಇವ್ರು ಹೇಳ್ಬಿಟ್ಟವ್ರೆ ಅಂತ ಹೇಳಿದ್ನ? ಹೇಳಲಿಲ್ಲ ನಾನು. ಆ ರೀತಿ ನನ್ನ ಕೆಲಸ ಏನು ಜನಗಳಿಗೆ ನಮ್ಮ ಎಲ್ರಿಗೂ ಕೂಡ ಸ್ಪಂದಿಸೋದು ಅಲ್ವಾ? ನಾನು ಸ್ಪಂದನೆ ಮಾಡ್ತಾ ಇದ್ದೆ, ಅಷ್ಟರೊಳಗಡೆ ಅಯ್ಯಪ್ಪ ರೇಸ್ ಆಗ್ಬಿಟ್ಟ. ಆಗಲಿ ಇರಲಿ, ಅವಿದೇ ಇರ್ತವೆ ಸರ್. 3 ಎಲೆಕ್ಷನ್ ಮಾಡಿದ್ದೀನಿ ನಾನು, ಎಲ್ಲನೂ ನೋಡಿದ್ದೀನಿ. ಬಟ್ ನಾವೆಂದೂ ಯಾರಿಗೂ ಲೇ ಅಂತ ಅಂದವರಲ್ಲ ನಾವು. ಅದೇ ರೀತಿ ಸಮಾಧಾನವಾಗಿ ಬೈದ್ರೂ ಕಿವಿನಲ್ಲಿ ಕೇಳಿಸ್ಕೊಂಡ್ದಂಗೆ ಹೋಗಿದ್ದೀವಿ ಇಷ್ಟೋ ಸಲ. ಈ ಭಾಗದಲ್ಲಿ ಸೋಲೂರು ಹೆಂಗಿತ್ತು 2013ವರೆಗೂ ಅಂತ ನೀವು ನೋಡಿ, ಆ ನಂತರ ಏನಾಗಿದೆ, 10 ವರ್ಷದಲ್ಲಿ ಸೋಲೂರನ್ನ ಯಾವ ರೀತಿ ನಾವು ಅಭಿವೃದ್ಧಿಪಡಿಸಿದ್ದೇವೆ ಅನ್ನೋದು ಕೂಡ ನೋಡಲಿ. ದಯವಿಟ್ಟು ನಾವು ಇಷ್ಟೇ ಹೇಳೋದು, ತಮ್ಮೆಲ್ಲರಿಗೂ ಇಷ್ಟೇ ಹೇಳೋದು, ನಾನು ಯಾವತ್ತೂ ಕೂಡ ಅಭಿವೃದ್ಧಿ ಕಡೆಗೆ ಪಕ್ಷಾತೀತವಾಗಿ ಮಾಡ್ತಕ್ಕಂಥವನು. ಅಲ್ಲಿ ನಮಗೆ ವೋಟ್ ಹಾಕ್ತಾರೋ ಬಿಡ್ತಾರೋ ಅಂತ ನಾನು ಹೇಳಲ್ಲ, ಎಲ್ಲ ನಮ್ಮವರು ಅಂತ ತಿಳ್ಕೊಂಡು ನಾನು ಕೆಲಸ ಮಾಡ್ತಾಯಿದ್ದೀನಿ. ಅದು ಅವ್ರ ಗಮನಕ್ಕೆ ಬರಲಿ ಅಂತ ಹೇಳ್ಬಿಟ್ಟು ಹೇಳ್ತೀನಿ. ಇಲ್ಲ ಅವ್ರು ಮಾತಾಡಿದ್ದು ಸರಿ ಇಲ್ಲ. ಒಬ್ಬ ಪತ್ರಕರ್ತನಾಗಿ ಏಕವಚನದಲ್ಲಿ ಮಾತಾಡಿದ್ರೆ ಭಾಳ ಬೇಜಾರಾಯಿತು ನಮಗೆ. ಅದಕ್ಕೋಸ್ಕರ ನಮಗೆ ಸ್ವಲ್ಪ ರಿವೋಲ್ಟ್ ಇದೆ ನಾನು. ಯಾಕೆಂತಂದರೆ ನಾನು ಹೇಳಿ 10 ವರ್ಷದ ಸರ್, ನನ್ನ ಜೊತೇಲಿ ಸುಮಾರು 8-10 ಪೂಜೆ ಮಾಡಿದ್ದಾರೆ ಅವರು. 8-10 ಪೂಜೆ ಮಾಡಿದ್ದಾರೆ. ಮೊನ್ನೆ ತಾನೇ ಬಂದು ಇದರೊಳಗೆ ಐ ಬಿನೊಳಗೆ ಮೀಟಿಂಗ್ ಮಾಡ್ತಾ ಇದ್ದೀನಿ, ಅಲ್ಲಿಗೂ ಕೂಡ ಅವ್ರು ಬಂದಿದ್ದರು, ವೇದಿಕೆ ಹಂಚ್ಕೊಂಡಿದ್ದಾರೆ, ಎಲ್ಲ ಬಂದಿದ್ದಾರೆ. ಬಂದಾದಮೇಲೂ ಕೂಡ ಈ ರೀತಿ ಮಾತಾಡೋದಕ್ಕೆ ಅದು ಯಾರು ಹೇಳ್ಕೊಂಡು ಕೊಟ್ಟಿದ್ದಾರೋ ಏನೋ ಕಥೆನೋ ಗೊತ್ತಲ್ಲ. ಇವೆಲ್ಲ ಏನು ಪ್ರೊಫೆಷನಲ್ ಜಲಸಿ ಅಂತ ಹೇಳ್ತೀವಲ್ಲ ನಮ್ಮ ಇದರಲ್ಲೇ, ಹಂಗೆ ಇದು ಪೊಲಿಟಿಕಲ್ ಜಲಸಿ, ಏನು ಮಾಡೋಕ್ಕಾಗಲ್ಲ. ಇನ್ನು ಗುದ್ದಲಿ ಪೂಜೆ ವೇಳೆಯಲ್ಲಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಶಿವರುದ್ರಪ್ಪ, ಮುಖಂಡರಾದ ಗೋಪಾಲ್, ಕಾಮರಾಜು, ಜವಹರ್, ಹನುಮಂತರಾಜು, ಲಕ್ಕೇನಹಳ್ಳಿ ಚನ್ನಗಂಗಯ್ಯ, ಜವಹರ್ ಲಕ್ಕೇನಹಳ್ಳಿ ಕೃಷ್ಣಪ್ಪ ಇನ್ನಿತರರು ಹಾಜರಿದ್ದರು. ತಗೀಕುಪ್ಪೆ ಶ್ರೀಧರ್, ಅಮೋಕ್ ಟಿವಿ, ನೆಲಮಂಗಲ. ಶಿಡ್ಲಘಟ್ಟ ತಾಲೂಕಿನ ತುಮ್ಮನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನಕ್ಕೆ ಗುರುವಾರ ನಡೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲಿತ ಕೆ ಮುತ್ತುಕದಹಳ್ಳಿ ದೇವರಾಜ್ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾದರು. ಹಿಂದಿನ ಅಧ್ಯಕ್ಷ ಮಂಜುನಾಥ್ ತಮ್ಮ ಅಧ್ಯಕ್ಷ ಸ್ಥಾನದ 11 ತಿಂಗಳ ಕಾಲಾವಧಿ ಮುಕ್ತಾಯದ ಬಳಿಕ ರಾಜೀನಾಮೆಯಿಂದ ತೆರವಾಗಿದ್ದ ಸ್ಥಾನಕ್ಕೆ ನಡೆದ ಚುನಾವಣೆಗೆ ಕೆ ಮುತ್ತುಕದಹಳ್ಳಿ ದೇವರಾಜ್ ಮಾತ್ರವೇ ನಾಮಪತ್ರ ಸಲ್ಲಿಸಿದ್ದರು. ಬೇರೆ ನಾಮಪತ್ರಗಳು ಸಲ್ಲಿಕೆಯಾಗದ ಕಾರಣ ಚುನಾವಣಾ ಅಧಿಕಾರಿಯಾಗಿ ತಾಲೂಕು ಕೃಷಿ ಅಧಿಕಾರಿ ಇಲಾಖೆಯ ಸಹಾಯಕಿ ಕೆಎಚ್ ವೀಣಾ ಅವರು ಚುನಾವಣಾ ಪ್ರಕ್ರಿಯೆ ಪೂರ್ಣಗೊಳಿಸಿ ಅವಿರೋಧ ಆಯ್ಕೆ ಪ್ರಕಟಿಸಿ ದೇವರಾಜ್ ರವರಿಗೆ ಅಧಿಕಾರ ವಹಿಸಿಕೊಟ್ಟರು. ಇನ್ನು ನೂತನ ಅಧ್ಯಕ್ಷ ದೇವರಾಜ್ ಮಾತನಾಡಿ, ನನ್ನ ಅಧಿಕಾರ ಅವಧಿಯಲ್ಲಿ ಯಾವುದೇ ಲೋಪದೋಷಗಳು ಬರದ ಹಾಗೆ ಪಕ್ಷಾತೀತವಾಗಿ ಸಾರ್ವಜನಿಕರ ಪರ ಕೆಲಸಗಳನ್ನು ಮಾಡುತ್ತಾ ಗ್ರಾಮ ಪಂಚಾಯತಿಯಿಂದ ಸಿಗುವ ಸೌಲಭ್ಯಗಳನ್ನು ಎಲ್ಲಾ ಸದಸ್ಯರ ಸಹಕಾರದಿಂದ ಅಭಿವೃದ್ಧಿ ಕಡೆ ಗಮನ ಹರಿಸುತ್ತೇನೆ ಎಂದು ಹೇಳಿದರು. ಈ ಒಂದು ತತ್ವ ಸಿದ್ಧಾಂತಗಳ ಅಡಿಯಲ್ಲಿ ಗ್ರಾಮ ಪಂಚಾಯತಿ ಗ್ರಾಮ ಸ್ವರಾಜ್ ಕಾರ್ಯಕ್ರಮಗಳಲ್ಲಿ ಅಡಿಯಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರುಗಳ ಜವಾಬ್ದಾರಿಗಳೇನನ್ನು ಈಗಾಗಲೇ ಎಲ್ರಿಗೂ ಮನವರಿಕೆ ಆಗಿದೆ. ಭಾಳ ಖುಷಿ ಕೊಟ್ಟ ಸಂಗತಿ ಅಂದರೆ ಈ ತುಮ್ಮನಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಭಾಳ ಎಲ್ಲರೂ ಸಹ ಅನನ್ಯವಾಗಿ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಕಡೆಗೆ ಏನು ಪಣ ತೊಟ್ಟು ಕೆಲಸ ಮಾಡ್ತಿದ್ದಾರೆ.
ನಾನು ಗ್ರಾಮ ಪಂಚಾಯತ್ ಒಕ್ಕೂಟದ ಅಧ್ಯಕ್ಷನಾಗಿ ತಮ್ಮಲ್ಲಿ ಮನವಿ ಮಾಡೋದೇನೆ ಅಂತಂದರೆ, ಇನ್ನೇನು ನೀವು ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದೀರಿ, ಈ ದಿನದಿಂದ ನೀವು ಪ್ರತಿದಿನವೂ ಸಹ ಗ್ರಾಮ ಪಂಚಾಯತಿಗೆ ಬರುವಂಥ ಒಂದು ರೂಢಿಯನ್ನು ಬೆಳೆಸ್ಕೊಡ್ರಿ. ವಿಡಿಯೋ ಮತ್ತು ಇ ಒ ಅಧಿಕಾರಿಗಳ ಜೊತೆ ಸತತವಾಗಿ ಸಂಪರ್ಕನ ಬೆಳೆಸ್ಕೊಂಡು ಗ್ರಾಮ ಪಂಚಾಯತಿಯ ಮತ್ತು ಗ್ರಾಮ ಪಂಚಾಯತಿ ಎಲ್ಲ ಹಳ್ಳಿಗಳಿಗೆ ಸರ್ವತೋಮುಖ ಅಭಿವೃದ್ಧಿ ಆಗಲಿ ನಿಮ್ಮ ಕ್ರೀಡೆಯಲ್ಲಿ ಅಂತ ನಾನು ಶುಭಾಶಯಗಳನ್ನು ಕೋರ್ತೇನೆ. ಇದನ್ನು ಇನ್ನು ನೂತನವಾಗಿ ಆಯ್ಕೆ ಆಗಲು ಸಹಕರಿಸಿದಂಥ ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರುಗಳಿಗೆ, ವಿಶೇಷವಾಗಿ ಈ ಭಾಗದ ನನ್ನ ಆತ್ಮೀಯ ಮುಖಂಡರು ಆದಂಥ ಶ್ರೀನಿವಾಸ ರಾಮಯ್ಯನವರಿಗೆ ಅಭಿನಂದನೆಗಳು ಸಲ್ಲಿಸ್ತೇನೆ. ಅವರು ಅವಿರೋಧ ಆಯ್ಕೆಗೆ ಸಹಕರಿಸಿದ ಎಲ್ಲ ಸದಸ್ಯರಿಗೆ ಅಭಿನಂದನೆ ಸಲ್ಲಿಸಿದರು. ಇನ್ನು ಈ ಸಂದರ್ಭದಲ್ಲಿ ಕೆಎಂಎಫ್ ನಿರ್ದೇಶಕರಾದ ಆರ್ ಶ್ರೀನಿವಾಸ ರಾಮಯ್ಯ, ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಪಿಳ್ಳಾ ಅಂಜಿನಪ್ಪ ನಂಜಪ್ಪ, ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರಾದ ಮಧುರಾಮಯ್ಯ, ಪರಿಸರ ಪ್ರೇಮಿ ಬೆಳ್ಳೂಟಿ ಸಂತೋಷ್, ಪಿಡಿಒ ಮಮತಾ, ಗ್ರಾಮ ಪಂಚಾಯತಿ ಸದಸ್ಯರು, ಸಿಬ್ಬಂದಿ ಸೇರಿದಂತೆ ಇತರರು ಹಾಜರಿದ್ದರು. ಕೋಟಹಳ್ಳಿ ಅನಿಲ್ ಕುಮಾರ್, ಅಮೋಕ್ ಟಿವಿ, ಶಿಡ್ಲಘಟ್ಟ. ಜೆಡಿಎಸ್ ಕಾರ್ಯಕರ್ತರಿಂದ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಹುಟ್ಟುಹಬ್ಬದ ಪ್ರಯುಕ್ತ ಗೌರಿಬಿದನೂರಿನ ತಾಯಿ ಮಕ್ಕಳ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ ಮಾಡಲಾಯಿತು. ಗೌರಿಬಿದನೂರು ನಗರದ ಸರ್ಕಾರಿ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ಏರ್ಪಡಿಸಿದ್ದ ಮಾಜಿ ಮುಖ್ಯಮಂತ್ರಿ ಎಚ್ಡಿ ಕುಮಾರಸ್ವಾಮಿಯವರ ಹುಟ್ಟುಹಬ್ಬದ ಆಚರಣೆಯ ಪ್ರಯುಕ್ತ ಆಸ್ಪತ್ರೆಯ ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ರಾಜ್ಯ ಜೆಡಿಎಸ್ ಪ್ರಧಾನ ಕಾರ್ಯದರ್ಶಿ ಆರ್ ಅಶೋಕ್ ಕುಮಾರ್, ರಾಜ್ಯ ಕಂಡ ಮುತ್ಸದಿ ಮಾಜಿ ಮುಖ್ಯಮಂತ್ರಿ ಎಚ್ಡಿ ಕುಮಾರಸ್ವಾಮಿ ಜನಪರ ಕಾಳಜಿಯುಳ್ಳ ಅಪರೂಪದ ನಾಯಕರಾಗಿದ್ದಾರೆ. ಇವರ ಅಧಿಕಾರದಲ್ಲಿ ರಾಜ್ಯವು ಅಭಿವೃದ್ಧಿಯ ಹಾದಿಯಲ್ಲಿ ಸಾಗಿದೆ. ರೈತರ ಪರ ಸದಾ ಚಿಂತಿಸುವ ಇವರಿಗೆ ಭಗವಂತ ಆಯುರಾರೋಗ್ಯ ಭಾಗ್ಯವನ್ನು ಕೊಟ್ಟು ಮುಂದಿನ ದಿನಗಳಲ್ಲಿ ಜನಸೇವೆ ಮಾಡುವ ಶಕ್ತಿಯನ್ನು ನೀಡಲಿ ಎಂದರು. ಕುಮಾರಣ್ಣನ 63ನೇ ಹುಟ್ಟುಹಬ್ಬ ಈ ಕರ್ನಾಟಕದ ರೈತರ ಆಶಾಕಿರಣ, ಬಡವರ ಬಂಧು ಹಾಗೂ ಈ ಕರ್ನಾಟಕ ರಾಜ್ಯ ಕಂಡಂತಹ ಅಪ್ರತಿಮ ಆಡಳಿತಗಾರ ಕುಮಾರಣ್ಣನ 63ನೇ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಅವರಿಗೆ ದೇವರು ಆಯುರ ಆರೋಗ್ಯ ಭಾಗ್ಯ ಐಶ್ವರ್ಯ ಹಾಗೂ ಅಧಿಕಾರವನ್ನು ನೀಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಎಲ್ಲ ಗೌರಿಬಿದನೂರು ಜನತೆಯ ಪರವಾಗಿ ಪ್ರಾರ್ಥಿಸುತ್ತಿದ್ದೇನೆ. ಅವರಿಗೆ ಜಯವಾಗಲಿ ಅಂತೇಳಿ ಜೈ ಕರ್ನಾಟಕ. ಜೆಡಿಎಸ್ ಮುಖಂಡ ಹಾಗೂ ಜಿಲ್ಲಾ ಪಂಚಾಯತಿ ಮಾಜಿ ಅಧ್ಯಕ್ಷ ಸಿಆರ್ ನರಸಿಂಹಮೂರ್ತಿ ಮಾತನಾಡಿ, ಜನಪ್ರಿಯ ಮಾಜಿ ಮುಖ್ಯಮಂತ್ರಿಗಳು ಅಭಿವೃದ್ಧಿಯ ಹರಿಕಾರರು ಆದ ಕುಮಾರಣ್ಣ ಅವರ ಹುಟ್ಟಿದ ಹಬ್ಬವನ್ನು ನಾವು ಸರ್ಕಾರಿ ಆಸ್ಪತ್ರೆಯಲ್ಲಿ ಹಣ್ಣು ಹಂಪಲು ವಿತರಣೆ ಮಾಡುವ ಮೂಲಕ ಆಚರಣೆ ಮಾಡಿದ್ದೇವೆ ಎಂದರು. ಕರ್ನಾಟಕ ರಾಜ್ಯದ ಅತ್ಯಂತ ಪ್ರಭಾವಿ ಮುಖಂಡ ಹಾಗೂ ಮಾಜಿ ಮುಖ್ಯಮಂತ್ರಿಗಳು ಆದಂಥ ರೈತರ ನೆಚ್ಚಿನ ನಾಯಕ, ಯುವಕರ ಕಣ್ಮಣಿ ಆದಂಥ ಎಚ್ ಡಿ ಕುಮಾರಸ್ವಾಮಿ ಅವರ 63ನೇ ಹುಟ್ಟುಹಬ್ಬವನ್ನು ಏನು ನಮ್ಮ ತಾಲೂಕಿನ ಎಲ್ಲ ಮುಖಂಡರನ್ನು ಒಳಗೊಂಡಂತೆ ಎಲ್ಲ ನಮ್ಮ ಪಕ್ಷದ ಮುಖಂಡರು ಕಾರ್ಯಕರ್ತರು ಎಲ್ಲ ಇವತ್ತು ಹುಟ್ಟುಹಬ್ಬನ ಸಂಭ್ರಮದಿಂದ ಆಚರಿಸಬೇಕು ಅಂತ ಹೇಳಿ ಇವತ್ತು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಒಂದು ರೋಗಿಗಳಿಗೆ ಹಣ್ಣು ಹಂಪಲು ಕೊಡೋ ಮುಖಾಂತರ ಇನ್ನೂ ಹೆಚ್ಚಿನ ಒಂದು ಭಗವಂತ ಆಯುಷ್ ಆರೋಗ್ಯ ಎಲ್ಲ ನಮ್ಮ ಕುಮಾರಣ್ಣವರು ಕಲ್ಪಿಸಲಿ ಅಂತ ಕೇಳ್ಕೊಳ್ತಾ ಮುಂದಿನ ದಿನಗಳಲ್ಲಿ ನಮ್ಮ ರಾಜ್ಯದ ರೈತರಿಗೆ ಮಹಿಳೆಯರಿಗೆ ಎಲ್ರಿಗೂ ಒಳ್ಳೇದು ಮಾಡಲಿ, ಕುಮಾರಣ್ಣವರು ಮುಖ್ಯಮಂತ್ರಿ ಆಗಲಿ ಅನ್ನೋ ಒಂದು ಕೋರಿಕೆ ನಮ್ಮೆಲ್ಲ ಗೌರಿಬಿದನೂರು ತಾಲೂಕಿನ ಕಾರ್ಯಕರ್ತರ ಮುಖಾಂತರ ಆ ಭಗವಂತನಲ್ಲಿ ಇವತ್ತು ಪ್ರಾರ್ಥಿಸ. ಇನ್ನು ಈ ಸಂದರ್ಭದಲ್ಲಿ ಮುಖಂಡರಾದ ಅಲಂಪಲ್ಲಿ ವೇಣು, ತಾಲೂಕು ಕಾರ್ಯಾಧ್ಯಕ್ಷ ನಟರಾಜ್, ಖಜಾಂಚಿ ಕೋಟೆ ಭಾಸ್ಕರ್, ರೈಲ್ವೆ ಬೇಗ್ ಪ್ರಭು, ವೆಂಕಟರೋಣಪ್ಪ, ಜೆಡಿಎಸ್ ಎಸ್ಸಿ ಘಟಕದ ಅಧ್ಯಕ್ಷ ರಾಘವೇಂದ್ರ, ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷ ನಾಸೀರ್ ಸುಬಾನ್, ಬೈಪಾಸ್ ನಾಗರಾಜ್, ಮಾಧವನಹಳ್ಳಿ ಗೋಪಿ, ಜೆಡಿಎಸ್ ಮುಖಂಡರು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು. ಆರ್ ಮಂಜುನಾಥ್, ಅಮೋಕ್ ಟಿವಿ, ಗೌರಿಬಿದನೂರು. ಮುಂಬರುವ ವಿಧಾನಸಭಾ ಚುನಾವಣೆಯಲ್ಲಿ ಈ ಬಾರಿ ಗುಂಡ್ಲುಪೇಟೆಯಲ್ಲಿ ಕಾಂಗ್ರೆಸ್ ಮತ್ತು ಬಿಜೆಪಿ ನಡುವೆ ನೇರ ಹಣಾಹಣಿ ಏರ್ಪಡಲಿದೆ ಎಂದು ರಾಜಕೀಯ ಧುರೀಣರು ಮಾತನಾಡಿಕೊಳ್ಳುತ್ತಿರುವಾಗಲೇ ಗುಂಡ್ಲುಪೇಟೆ ಪುರಸಭೆಯ 4ನೇ ವಾರ್ಡ್ನ ಬಿಜೆಪಿ ಸದಸ್ಯ ಕಿರಣ್ ಗೌಡ ತಮ್ಮ ಸದಸ್ಯತ್ವ ಸ್ಥಾನಕ್ಕೆ ರಾಜೀನಾಮೆ ನೀಡುವ ಮೂಲಕ ಅಚ್ಚರಿ ಮೂಡಿಸಿದ್ದಾರೆ. ಗುಂಡ್ಲುಪೇಟೆ ವಿಧಾನಸಭಾ ಕ್ಷೇತ್ರದ ಹಾಲಿ ಶಾಸಕ ಸಿಎಸ್ ನಿರಂಜನ್ ಕುಮಾರ್ ಅವರ ಆಪ್ತ ಬಳಗದಲ್ಲಿ ಗುರುತಿಸಿಕೊಂಡಿದ್ದ ಪಟ್ಟಣದ 4ನೇ ವಾರ್ಡಿನ ಪುರಸಭಾ ಸದಸ್ಯ ಕಿರಣ್ ಗೌಡ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡುವ ಮೂಲಕ ಅಚ್ಚರಿಯನ್ನುಂಟು ಮಾಡಿದ್ದಾರೆ. 2019ರಲ್ಲಿ ಪಟ್ಟಣ ಪುರಸಭೆ ಸದಸ್ಯರಾಗಿ ಆಯ್ಕೆಯಾದ ಬಳಿಕ ಶಾಸಕರ ಆಪ್ತ ಬಳಗದಲ್ಲಿ ಕಾಣಿಸಿಕೊಳ್ಳುತ್ತಿದ್ದ ಕಿರಣ್ ಗೌಡ ಶಾಸಕರ ಗಮನಕ್ಕೂ ತರದೆ ರಾಜೀನಾಮೆಗೆ ಮುಂದಾಗಿರೋದು ಬಿಜೆಪಿ ಪಕ್ಷದಲ್ಲಿ ಒಳಮುನಿಸಿದೆ ಎಂಬ ಸತ್ಯ ತಡವಾಗಿ ಬೆಳಕಿಗೆ ಬಂದಿದೆ.
ಈಗಾಗಲೇ ಜಿಲ್ಲಾಧಿಕಾರಿಗಳಿಗೆ ತಮ್ಮ ರಾಜೀನಾಮೆ ಪತ್ರ ರವಾನಿಸಿರುವ ಕಿರಣ್ ಗೌಡ ಅವರ ಮುನಿಸಿಗೆ ನಿಖರ ಕಾರಣ ಏನೆಂಬುದು ಹೊರಬಾರದಿದ್ರೂ ಸಹ ಒಳಗೊಳಗೆ ಬೇಗುದೆ ಇದೆ ಎಂಬ ಮಾತುಗಳು ಸಾರ್ವಜನಿಕ ವಲಯದಲ್ಲಿ ಕೇಳುಬರುತ್ತಿವೆ. ಸದ್ಯಕ್ಕೆ ಪುರಸಭಾ ಸದಸ್ಯತ್ವದಿಂದ ಹೊರಬಂದಿರುವ ಕಿರಣ್ ಗೌಡ ಅವರು ಸಂಪೂರ್ಣವಾಗಿ ಬಿಜೆಪಿ ಪಕ್ಷವನ್ನೇ ತೊರೆಯುವವರೋ ಅಥವಾ ಪಕ್ಷದಲ್ಲೇ ಉಳಿಯುವವರೋ ಎಂಬುದನ್ನು ಕಾದು ನೋಡಬೇಕಾಗಿದೆ. ಶಿವಕುಮಾರ್ ದೇವರಹಳ್ಳಿ, ಅಮೋಕ್ ಟಿವಿ, ಗುಂಡ್ಲುಪೇಟೆ. ಚಿಕ್ಕಬಳ್ಳಾಪುರದಲ್ಲಿ ಇಂದು ಮಾಜಿ ಸಿಎಂ ಕುಮಾರಸ್ವಾಮಿ ಅವರ 63ನೇ ಹುಟ್ಟುಹಬ್ಬವನ್ನು ಆಚರಿಸಲಾಯಿತು. ಕುಮಾರಸ್ವಾಮಿಯವರ ಹುಟ್ಟುಹಬ್ಬದ ಅಂಗವಾಗಿ ಶ್ರೀ ವೀರಾಂಜನೇಯ ಸ್ವಾಮಿ ದೇವಾಲಯದಲ್ಲಿ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಈ ಹಿನ್ನೆಲೆ ಜೆಡಿಎಸ್ ಪಕ್ಷದಿಂದ ಕೇಕ್ ಕತ್ತರಿಸಿ ಹುಟ್ಟುಹಬ್ಬ ಆಚರಿಸಲಾಯಿತು. ಮಾಜಿ ಶಾಸಕ ಕೆಪಿ ಬಚ್ಚೇಗೌಡ ಶುಭಾಶಯ ಕೋರಿದರು. ಇನ್ನು ಕುಮಾರಣ್ಣನ ಹುಟ್ಟುಹಬ್ಬದ ಅಂಗವಾಗಿ ವಿವಿಧ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿತ್ತು. ಇನ್ನು ರಂಗಸ್ಥಳದ ರಂಗನಾಥ ಸ್ವಾಮಿ ದೇವಾಲಯದಲ್ಲಿ ಪೂಜೆ ಸಲ್ಲಿಸಿದ ನಂತರ ವೃದ್ಧಾಶ್ರಮದಲ್ಲಿ ವೃದ್ಧರಿಗೆ ವಿಶೇಷ ಭೋಜನ ವ್ಯವಸ್ಥೆ ಮಾಡಲಾಗಿತ್ತು. ಈ ಹುಟ್ಟುಹಬ್ಬದ ಆಚರಣೆಯಲ್ಲಿ ಜಿಲ್ಲಾಧ್ಯಕ್ಷರು ಕೆಎಂ ಮುನೇಗೌಡ, ತಾಲೂಕು ಅಧ್ಯಕ್ಷ ಮುನಿರಾಜು, ಮುಕ್ತ ಮುನಿಯಪ್ಪ, ಕೆಆರ್ ರೆಡ್ಡಿ ಇತರರು ಹಾಜರಿದ್ದರು. ತಾಲೂಕಿನಲ್ಲಿ ಕುಮಾರಣ್ಣವರ ಹವಾ ಎದ್ದಿರ್ತಕ್ಕಂಥ ನೋಡಿದೆ. ಅದನ್ನು ಅದೇ ರೀತಿ ಇನ್ನೂ ಹೆಚ್ಚಿನ ಮಟ್ಟಕ್ಕೆ ಕೊಂಡೊಯ್ಯೋದಕ್ಕೆ ಈಗಾಗಲೇ ನಾವು ಕಾರ್ಯಕ್ರಮ ರೂಪಿಸಿದ್ದೀವಿ. ನಮಗೆ ಗೊತ್ತಿದ್ದಂತೆ ಮೊನ್ನೆ ಮಳೆಯಲ್ಲೂ ಕೂಡ ನಗರದಾದ್ಯಂತ ಸಂಚರಿಸಿ ಅನೇಕ ಮುಖಂಡರನ್ನ ಮತದಾರರನ್ನ ನಾವು ಭೇಟಿಯಾಗಿದ್ದೇವೆ. ಇಲ್ಲಿಂದ ಆಚೆಗೆ ಒಂದು ಕಾರ್ಯಕ್ರಮವನ್ನು ಸಿದ್ಧಪಡಿಸಿಕೊಂಡು ಪ್ರತಿ ಗ್ರಾಮ ಪಂಚಾಯತಿ, ಪ್ರತಿ ಹಳ್ಳಿ, ಪ್ರತಿ ಮತದಾರನ ಮುಟ್ತಕ್ಕಂಥ ಕೆಲಸವನ್ನು ನಾವು ನಮ್ಮ ಪಕ್ಷದ ಮುಖಾಂತರ ಕಾರ್ಯಕರ್ತರು ಮಾಡ್ತೇವೆ. ಈಗ ಮೋದಿ ಜೊತೆ ದೇವೇಗೌಡರು ಮಾತಾಡಿದ್ರು, ನಾನು ಮಾಧ್ಯಮವನ್ನು ನೋಡಿದ್ದೇನೆ. ಅವರು ರಾಜಕೀಯ ಮಾತನಾಡಲಿಕ್ಕೆ ಹೋಗಿಲ್ಲ. ರಾಜ್ಯದ ಅಭಿವೃದ್ಧಿಗಾಗಿ ನೀರಾವರಿ ಗಡಿ ವಿಚಾರದಲ್ಲಿ ಪರಿಹಾರ ಕೊಡಿ, ರಾಜ್ಯದ ಯೋಜನೆಗಳ ಚಾಲನೆಯನ್ನು ಕೊಡಿ ಅಂತಕ್ಕಂಥ ಮಾತನ್ನು ಮಾತನಾಡಲಿಕ್ಕೆ ಹೊರತು ಯಾವುದೇ ರಾಜಕೀಯವನ್ನು ಅಲ್ಲಿ ಚರ್ಚೆ ಮಾಡಿಲ್ಲ. ಬಿಜೆಪಿ ಬಗ್ಗೆ ಏನಾದರೂ ಮೃದು ಧೋರಣೆ ಏನಾದರೂ ಇರತ್ತಾ ರಾಜ್ಯ ರಾಜಕಾರಣದಲ್ಲಿ ಅಂತ? ಈಗ ಕಾಂಗ್ರೆಸ್ ಮತ್ತು ಬಿಜೆಪಿ ಎರಡೂ ನಮ್ಮ ಎದುರಾಳಿಗಳು, ಎರಡೂ ಒಂದೇ. ನಾನು ಎರಡು ಮುಖಗಳು, ಯಾರ ಬಗ್ಗೆ ಮೃದು ಆಗಲಿ ಕಠಿಣ ಆಗಲಿ ಇಲ್ಲ, ಎಲ್ಲರೂ ಕೂಡ ನಾವು ಗೆಲ್ತಕ್ಕಂಥದ್ದು ನಮ್ಮ ಗುರಿ. ಅವ್ರು ಯಾರು ಏನಾದರೂ ಹೇಳ್ಕೊಂಡೋಗ್ಲಿ ಅವರ ಚಿಂತೆ ನಮಗಿಲ್ಲ. ನಮ್ಮ ಪಕ್ಷವನ್ನು ಸಂಘಟನೆ ಮಾಡ್ತಕ್ಕಂಥದ್ದು, ನಮ್ಮ ಕಾರ್ಯಕ್ರಮ ಗುರುತಿಸ್ತಕ್ಕಂಥದ್ದು, ತನ್ನ ಮೂಲಕ ಪಕ್ಷಕ್ಕೆ ಹೆಚ್ಚಿನ ಮತಗಳನ್ನು ಸೆಳೆದಿರ್ತಕ್ಕಂಥ ಪ್ರಯತ್ನ ನಾವು ಮಾಡ್ತೀವಿ. ಬೆಳಗಾವಿ ಜಿಲ್ಲೆಯಲ್ಲಿ ಎಸ್ಪಿ ಸಂಜೀವ್ ಪಾಟೀಲ್ ನೇತೃತ್ವದ ತಂಡ ಒಟ್ಟು 17.54 ಕೋಟಿ ಮೌಲ್ಯದ ವಸ್ತುಗಳನ್ನು ಜಪ್ತಿ ಮಾಡಿದ್ದಾರೆ. ಈ ಕುರಿತಾದ ಒಂದು ವರದಿ ಇಲ್ಲಿದೆ, ನೋಡಿ. ಭರ್ಜರಿ ಬೇಟೆಯಾಡಿದ ಬೆಳಗಾವಿ ಜಿಲ್ಲಾ ಪೊಲೀಸ್. ಬೆಳಗಾವಿ ಎಸ್ಪಿ ಡಾಕ್ಟರ್ ಸಂಜೀವ್ ಪಾಟೀಲ್ ನೇತೃತ್ವದಲ್ಲಿ ಭರ್ಜರಿ ಬೇಟೆಯಾಡುವ ಮೂಲಕ 2022 ಸಾಲಿನಲ್ಲಿ ವಿವಿಧ ಪ್ರಕರಣಗಳ ಪತ್ತೆ ಹಚ್ಚಿ ಕೋಟಿ ಕೋಟಿ ಮೌಲ್ಯದ ಹಣ ವಸ್ತುಗಳನ್ನು ಜಪ್ತಿ ಮಾಡಿದ್ದಾರೆ. ಮುರುಗೋಟಿಂದ ಶ್ರೀ ಕೆವಿ ಅಳಗ್ರೌಡ್, ಈ ಎಲ್ಲ ಸಿಬ್ಬಂದಿಯವರು ಉತ್ತಮ ಮಟ್ಟದ ತನಿಖೆಯಲ್ಲಿ ಸಹಕಾರವನ್ನ ಮಾಡಿದ್ದಾರೆ. ವಾರಸುದಾರರಿಗೆ ಅವರು ಕಳೆದುಕೊಂಡಂತಹ ಸ್ವತ್ತನ್ನ ಮರಳಿಸಿಕೊಡುವಲ್ಲಿ ಪ್ರಯತ್ನವನ್ನ ಮಾಡಿದ್ದಾರೆ. ಅದರಲ್ಲಿ ಯಶಸ್ಸನ್ನು ಕೂಡ ಸಾಧಿಸಿದ್ದಾರೆ. ಒಂದು ವರ್ಷದ ಅವಧಿಯಲ್ಲಿ 201 ಪ್ರಕರಣ ಪತ್ತೆ ಹಚ್ಚಿ 324 ಆರೋಪಿಗಳನ್ನು ಪೊಲೀಸರು ಬಂಧಿಸಿದ್ದಾರೆ. 4.18 ಕೋಟಿ ಮೌಲ್ಯದ 8 ಕೆಜಿ 369 ಗ್ರಾಂ ಚಿನ್ನ, 491,000 ಮೌಲ್ಯದ 7 ಕೆಜಿ ಬೆಳ್ಳಿ, 1.24 ಕೋಟಿ ಮೌಲ್ಯದ ದ್ವಿಚಕ್ರ ವಾಹನ, 3.99 ಕೋಟಿ ಮೌಲ್ಯದ 24 ಮೋಟಾರ್ ವಾಹನಗಳನ್ನು ವಶಕ್ಕೆ ಪಡೆಯಲಾಗಿದೆ. ಹಾಗೆ ಬೈವಸಲ್ ಸುಂದರ ಭಾಗದಿಂದ ಬೈವಸಲ್ ಠಾಣೆಯ ಶ್ರೀ ಸಿ ಎಸ್ ಗುರುತಿ ಸಿಬಿಸಿ ಬಂಗಲ್ ನಂಬರ್ 3142 ಹಾಗೂ ಧಾರವಾಡ ಪೊಲೀಸ್ ಠಾಣೆಯ ಎನ್ ಆರ್ ಗರವಿ ಸಪ್ತಿಗೆರೆ ಸಿಬಿಸಿ ಬಂಗಲ್ ನಂಬರ್ 3577 ನಿಪ್ಪಾಣಿ ಗ್ರಾಮೀಣ ಪೊಲೀಸ್ ಠಾಣೆಯಿಂದ ಶ್ರೀ ಎಂ ಎಸ್ ನಗರ ಸಿಬಿಸಿ ಬಂಗಲ್ ನಂಬರ್ 3876 ಗೋಕಾಕ್ ವಿಭಾಗದಿಂದ ಗೋಕಾಕ್ ಶಹರ ಠಾಣೆಯ ಶ್ರೀ ವಿಠಲ್ ಆರ್ ನಾಯಕ್ ಇರ್ತಕ್ಕಂಥ ಸಚಿನ್ ಪಾಟೀಲ್ ಹಾಗೂ ಶ್ರೀ ವಿನೋದ್ ತಕ್ಕಡ ಅವರಿಗೆ ಪ್ರಶಂಸೆಯನ್ನ ಮಾಡಲಾಗ್ತಾ ಇದೆ. ಇಬ್ಬರು ಕೂಡ ತಮ್ಮ ತಾಂತ್ರಿಕ ವಿಭಾಗದಲ್ಲಿ ಕಾಲ್ ಡೀಟೇಲ್ಸ್ ಅನ್ನು ನೀಡುವುದು, ಅವರಿಗೆ ಎಫ್ಐಆರ್ ಮಾಹಿತಿಯನ್ನು ನೀಡುವುದು, ಉತ್ತಮವಾದಂತಹ ಸೇವೆಯನ್ನು ಅಪರಾಧ ಪತ್ತೆ ಮಾಡುವಲ್ಲಿ ನಿರ್ವಹಿಸಿದ್ರಿಂದ ಅವರ ಈ ಕ್ಷಣದಲ್ಲಿ ಪ್ರಶ್ನಿಸುತ್ತಾ ಇದೆ.
ಬೆಳಗಾವಿಯ ಡಿಆರ್ ಮೈದಾನದಲ್ಲಿ ಸ್ವತ್ತುಗಳ ಪ್ರದರ್ಶನ ಮಾಡಲಾಗಿದ್ದು, ಉತ್ತರ ವಲಯ ಐಜಿಪಿ ಸತೀಶ್ ಕುಮಾರ್ ಬೆಳಗಾವಿಯ ಎಲ್ಲಾ ಪೊಲೀಸ್ ಸಿಬ್ಬಂದಿಗಳನ್ನು ಅಭಿನಂದಿಸಿದರು. ಎಸ್ಪಿ ಡಾಕ್ಟರ್ ಸಂಜೀವ ಪಾಟೀಲ್, ಎಎಸ್ಪಿ ಮಹಾನಿಂಗನಂದ ಗಾವಿ ಅವರಿಂದ ದೂರುದಾರರಿಗೆ ಫಿರ್ಯಾದಿದಾರರಿಗೆ ಹಸ್ತಾಂತರಿಸಲಾಯಿತು. ಪ್ರಸನ್ನ, ಅಮೋಕ್ ಟಿವಿ, ಬೆಳಗಾವಿ. ಚಿಂತಾಮಣಿಯ ಶ್ರೀ ವಿಜಯ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿಗಳು ರಾಜ್ಯ ಮಟ್ಟದ ರಸಪ್ರಶ್ನೆ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಪಡೆದಿದ್ದಾರೆ. ಕರ್ನಾಟಕ ರಾಜ್ಯ ವಿದ್ಯಾರ್ಥಿ ಕ್ಷೇಮಾಭಿವೃದ್ಧಿ ನಿಧಿ ಮತ್ತು ಪದವಿ ಪೂರ್ವ ಶಿಕ್ಷಣ ಇಲಾಖೆ ಬೆಂಗಳೂರು ಇವರ ಜಂಟಿ ಆಶ್ರಯದಲ್ಲಿ ಬೆಂಗಳೂರಿನ ರಾಜಾಜಿನಗರದ ಕೆಎಲ್ಇ ಕಾಲೇಜಿನಲ್ಲಿ ನಡೆದ ರಾಜ್ಯ ಮಟ್ಟದ ರಸಪ್ರಶ್ನೆ ಸ್ಪರ್ಧೆಯಲ್ಲಿ ಚಿಂತಾಮಣಿ ಶ್ರೀ ವಿಜಯ ಪದವಿ ಪೂರ್ವ ಕಾಲೇಜಿನ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳಾದ ಗೌತಮ್ ರೆಡ್ಡಿ ಎಸ್ ಹಾಗೂ ಗಗನ್ ಆರ್ ಅವರು ಭಾಗವಹಿಸಿ ರಾಜ್ಯದಲ್ಲಿ ಪ್ರಥಮ ಸ್ಥಾನ ಪಡೆಯುವುದರ ಮೂಲಕ ರಾಜ್ಯ ಮಟ್ಟದಲ್ಲಿ ಕಾಲೇಜಿಗೆ ಕೀರ್ತಿ ತಂದಿದ್ದಾರೆ. ಶ್ರೀ ವಿಜಯ ಪಿ ಯು ಕಾಲೇಜಲ್ಲಿ ವ್ಯಾಸಂಗ ಮಾಡುತ್ತಿದ್ದಾರೆ. ನನಗೂ ಅಷ್ಟೇ ಕಾಂಪಿಟೇಷನ್ಗೆ ಹೋಗಿ ತುಂಬ ಸಂತೋಷ ಆಗಿದೆ. ಇಲ್ಲಿ ಗೆದ್ದಿರೋದು ಇನ್ನೂ ಖುಷಿ ತಂದಿದೆ. ನಮ್ಮ ಟೀಚರ್ಸ್ ಗೈಡೆನ್ಸ್ ಇಲ್ಲ, ತುಂಬ ಚೆನ್ನಾಗಿದೆ. ಯಾವ ಲೆವೆಲ್ಗೆ ಹೋಗಿದ್ರಿ ನೀವು, ಅದನ್ನ ಹೇಳಿ. ಡಿಸ್ಟಿಕ್ ಸ್ಟೇಟ್ ಯಾವ್ದಕ್ಕೆ ಸೆಲೆಕ್ಟ್ ಆದ್ರಿ? ಬೆಂಗಳೂರು ನಾವು ಸ್ಟೇಟ್ ಲೆವೆಲ್ ಕಾಂಪಿಟೇಷನ್ಗೆ ಬೆಂಗಳೂರಿನ ರಾಜಾಜಿನಗರದ ಕೆ ಎಲ್ ಇ ಕಾಲೇಜ್ಗೆ ಹೋಗಿದ್ದೆ. ನಾನು ದ್ವಿತೀಯ ಪಿ ಎಸ್ ಸಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ರಾಜ್ಯಮಟ್ಟದ ರಸಪ್ರಶ್ನೆಯಲ್ಲಿ ಪ್ರಥಮ ಬಹುಮಾನ ಬಂದು ತುಂಬ ಸಂತೋಷವಾಗಿದೆ. ನಮ್ಮ ಟೀಚರ್ಸ್ ಗೈಡೆನ್ಸ್ ಮತ್ತು ಕೋಆಪರೇಷನ್ ಮತ್ತು ನಮ್ಮ ಪೇರೆಂಟ್ಸ್ ಸಪೋರ್ಟಿಂದ ಸಾಧ್ಯವಾಯಿತು. ಇಲಾಖೆ ವತಿಯಿಂದ ದಿನಾಂಕ 14/12/2022 ನಡೆದ ರಾಜ್ಯ ಮಟ್ಟದ ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳಾದ ಜಗನ್ನಾ ಮತ್ತು ಗೌತಮ್ ರೆಡ್ಡಿ ಎಸ್ ಈ ವಿದ್ಯಾರ್ಥಿಗಳು ರಾಜ್ಯ ಮಟ್ಟದ ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಪ್ರಥಮ ಸ್ಥಾನವನ್ನು ಪಡೆದು ಕಾಲೇಜಿಗೆ ಕೀರ್ತಿ ತಂದಿರುತ್ತಾರೆ. ಸೊ ಈ ವಿದ್ಯಾರ್ಥಿಗಳಿಗೆ ಕಾಲೇಜಿನ ಆಡಳಿತ ಮಂಡಳಿಯಿಂದ ಹಾಗೂ ಉಪನ್ಯಾಸ ವೃಂದದಿಂದ ಮತ್ತು ಬೋಧಕೇತರ ವರ್ಗದವರಿಂದ ತುಂಬ ಹೃದಯ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಈ ವಿದ್ಯಾರ್ಥಿಗಳಿಗೆ ಕಾಲೇಜಿನ ಪ್ರಾಂಶುಪಾಲರಾದ ಶ್ರೀರಾಮರೆಡ್ಡಿ, ಉಪನ್ಯಾಸಕರಾದ ಎನ್ ವಿ ಶ್ರೀನಿವಾಸರೆಡ್ಡಿ, ಎಂ ಕೆ ನಾಗರಾಜ್, ಕೆಎಸ್ ಶ್ರೀನಿವಾಸ್ ಮತ್ತಿತರರು ಹೂಗುಚ್ಛ ನೀಡಿ ಸಿಹಿ ಹಂಚಿ ಅಭಿನಂದಿಸಿ ಶುಭ ಹಾರೈಸಿದ್ದಾರೆ. ವೆಂಕಟಾಚಲಪತಿ, ಅಮೋಕ್ ಟಿವಿ, ಚಿಂತಾಮಣಿ. ಎಲ್ಲರ ರಕ್ಷಣೆಗೆ ವಕೀಲರು ಬೇಕು, ಆದರೆ ವಕೀಲರಿಗೆ ಯಾವುದೆಡೆ ರಕ್ಷಣಾ ಕಾಯ್ದೆ ಎನ್ನುವುದು ಇಲ್ಲ. ಬಹಳ ವರ್ಷಗಳಿಂದ ಕಾನೂನಿನ ಸೇವಕರಿಗೆ ಉತ್ತಮ ರಕ್ಷಣಾ ಕಾಯ್ದೆ ಮಾಡಬೇಕೆಂದು ಮನವಿಯನ್ನು ಪದೇ ಪದೇ ಮಾಡಿದ್ದೇವೆ. ಯಾವುದೇ ನಿರ್ಧಾರವನ್ನು ಸರ್ಕಾರ ತೆಗೆದುಕೊಂಡಿಲ್ಲ. ಈ ಚಳಿಗಾಲದ ಅಧಿವೇಶನದಲ್ಲಿ ವಕೀಲರ ರಕ್ಷಣಾ ಕಾಯ್ದೆ ಅನುಮೋದನೆಯಾಗಬೇಕು ಎಂದು ಬೆಳಗಾವಿ ವಕೀಲರ ಸಂಘದ ಅಧ್ಯಕ್ಷೆ ಪ್ರಭು ಯತ್ನಟ್ಟಿ ಅವರ ನಾಯಕತ್ವದಲ್ಲಿ ಪ್ರತಿಭಟನೆ ಮಾಡುತ್ತಾ ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಿದರು. ಒಂದು ವೇಳೆ ಈ ಚಳಿಗಾಲದಲ್ಲಿ ವಕೀಲರ ರಕ್ಷಣಾ ಕಾಯ್ದೆ ಅನುಮೋದನೆಯಾಗದಿದ್ದರೆ ರಾಜ್ಯಾದ್ಯಂತ ಉಗ್ರ ಪ್ರತಿಭಟನೆ ಮಾಡಲಾಗುವುದು ಎಂದು ತಿಳಿಸಿದರು. ಚಳಿಗಾಲದ ಅಧಿವೇಶನೆಯಲ್ಲಿ ಮಂಡಿಸಬೇಕಾಗಿ ನಾವು ಕೇಳ್ಕೊಳ್ತಾ ಇದ್ದೀವಿ. ಯಾಕೆ ವಿಳಂಬ ಆಗ್ತಾ ಇದೆ ಅಂದ್ರೆ ಅದು ನೀವು ಮುಖ್ಯಮಂತ್ರಿಗಳಿಗೆ ಸರ್ಕಾರಕ್ಕೆ ಕೇಳಬೇಕಾದಂಥ ಪ್ರಶ್ನೆ. ಅದು ವಿಳಂಬ ಅವ್ರು ಮಾಡ್ತಾ ಇದ್ದಾರೆ. ತಮಗೆಲ್ಲ ಗೊತ್ತಿರತಕ್ಕಂಥ ಸಂಗತಿ ಇದೆ. ಇವತ್ತು ಬೆಳಗಾವಿಯಲ್ಲಿ ಏನೇನು ನಡೀತಾ ಇದೆ, ಪ್ರತಿಯೊಂದು ನಡೀತಾ ಇದೆ. ಈಗ ಯಾವುದೇ ನಾವು ಹೋರಾಟಗಳಲ್ಲಿ ಯಾವುದೇ ಭ್ರಷ್ಟಾಚಾರ ವಿರುದ್ಧವಾಗಲಿ, ಪ್ರತಿಯೊಂದು ಸಮಾಜದಲ್ಲಿ ಕೆಲವೊಂದು ಅಹಿತಕರ ಘಟನೆ ಆಗಲಿ ಏನಾಗಲಿ, ವಕೀಲರನ್ನೇ ಮುಂದೆ ಬಂದು ಮಾಡಬೇಕು. ಇವತ್ತು ಭಾರತ ಸ್ವತಂತ್ರಕ್ಕೆ ಸಿಗಬೇಕಂತಂದರೆ ವಕೀಲರ ಪಾತ್ರ ಎಷ್ಟಿದೆ, ಸಂವಿಧಾನ ರಚನೆಯಲ್ಲಿ ಯಾರ ಪಾತ್ರ ಇದೆ ಅನ್ನೋದು ತಮ್ಮೆಲ್ಲರಿಗೆ ತಿಳಿದಿರತಕ್ಕಂಥ ಸಂಗತಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ವಕೀಲರಾಗಿದ್ದರು, ತಮಗೆಲ್ಲ ಗೊತ್ತಿರಲಿ. ಪ್ರತಿಯೊಂದು ವಕೀಲರಿಂದನೇ ಇವತ್ತು ನಮ್ಮ ರಾಷ್ಟ್ರದಲ್ಲಿ ಪ್ರಜಾಪ್ರಭುತ್ವ ಉಳಿದಿದೆ ಅಂತಂದರೆ ಅದಕ್ಕೆ ನ್ಯಾಯಾಂಗವೇ ಕಾರಣ ಅಂತ ಹೇಳ್ಬೋದು. ಇವತ್ತಿನ ರಾಜಕೀಯ ಪರಿಸ್ಥಿತಿ ಯಾವ ಥರನಾಗಿ ನಡೀತಾ ಇದೆ ತಮಗೆಲ್ಲರೂ ಗೊತ್ತಿರತಕ್ಕಂಥ ವಿಷಯ. ಭ್ರಷ್ಟಾಚಾರ ಆಗಲಿ ಏನಾಗಲಿ ಯಾರೂ ಬಾಯಿ ತೆಗ್ತಾ ಇದ್ದ. ಇವತ್ತಿನ ದಿವಸ ನೀವು ಮಾಧ್ಯಮದವರು ಏನಿದ್ದೀರಿ, ಮಾಧ್ಯಮದವರು ಈಗ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ 4ನೇ ಅಂಗ ಅಂತ ನೀವು ಕರಿತಾ ಇದ್ದೀರಿ. ಪ್ರತಿಯೊಬ್ಬರು ಅದನ್ನು ಒಪ್ಪಿಕೊಂಡಿದ್ದಾರೆ. ಅದೇ ತೆರನಾಗಿ ತಾವು ಈಗ ನಮ್ಮ ಹೋರಾಟಕ್ಕಾಗಿ ಬೆಂಬಲವನ್ನು ವ್ಯಕ್ತಪಡಿಸಬೇಕು. ಅಧಿವೇಶನದಲ್ಲಿ ಮಂಡಿಸದೇ ಇದ್ದಲ್ಲಿ ನಾವು ಉಗ್ರವಾದ ಹೋರಾಟವನ್ನು ಮಾಡತಕ್ಕಂಥದ್ದು ಎಚ್ಚರಿಕೆಯನ್ನು ಸರ್ಕಾರಕ್ಕೆ ಕೊಡ್ತಾ ಇದೆ. ನಮಸ್ಕಾರ. ಅದೇ ರೀತಿಯಾಗಿ ಇನ್ನೊಂದು ವಿಷಯ ಹೇಳಬೇಕಂತಂದರೆ, ಈಗಾಗಲೇ ಕರ್ನಾಟಕ ಸರ್ ನಾವು ಕಳೆದ ಕೆಲವು ದಿನಗಳಲ್ಲಿ
ಬೆಳಗಾವಿಯಲ್ಲಿ ಕರ್ನಾಟಕ ರಾಜ್ಯ ಗ್ರಾಹಕರ ಆಯೋಗವನ್ನು ಪ್ರಸ್ತಾವನೆಯನ್ನು ಇಟ್ಟಿದ್ದೀವಿ. ಅದೇ ರೀತಿಯಾಗಿ ಈಗ ಸೂಕ್ತ ಕ್ರಮ ಕೈಗೊಂಡು ಸ್ಥಾಪನೆಗಾಗಿ ಎಲ್ಲ ಮೂಲಭೂತ ವ್ಯವಸ್ಥೆಗಳನ್ನು ಮಾಡಿಕೊಳ್ಳಬೇಕಾಗಿ ನಾವು ಸರ್ಕಾರದಲ್ಲಿ ಕೇಳಬಹುದು. ಪ್ರಸನ್ನ ಅಮೋಕ್ ಟಿವಿ ಬೆಳಗಾವಿ. ಲಿಂಗತ್ವಾಧಾರಿತ ದೌರ್ಜನ್ಯ ನಿವಾರಣೆ ಕಾರ್ಯಕ್ರಮವು ಬೆಳಗಾವಿ ಜಿಲ್ಲೆಯ ರಾಮದುರ್ಗ ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಭವನದಲ್ಲಿ ನಡೆಯಿತು. ಭಾರತ ಸರ್ಕಾರದ ಗ್ರಾಮೀಣಾಭಿವೃದ್ಧಿ ಸಚಿವಾಲಯ ಹಾಗೂ ಜಿಲ್ಲಾ ಪಂಚಾಯತ್ ಬೆಳಗಾವಿ ಸಹಯೋಗದಲ್ಲಿ ಲಿಂಗತ್ವಾಧಾರಿತ ದೌರ್ಜನ್ಯವನ್ನು ನಿವಾರಣೆಗೊಳಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಈ ಕಾರ್ಯಕ್ರಮವನ್ನು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಪ್ರವೀಣ್ ಕುಮಾರ್ ಸಾಲಿ ಉದ್ಘಾಟಿಸಿ ಚಾಲನೆ ನೀಡಿದರು. ಈ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಮಹಿಳೆಯರಿಗಾಗಿ 112 ಹಾಗೂ ಸೈಬರ್ ಸ್ಕಲ್ ಎಂಬ ಸಹಾಯವಾಣಿಯನ್ನು ಮಾಡಿದ್ದು, ಯಾವುದೇ ಮಹಿಳೆಯರಿಗೆ ದೌರ್ಜನ್ಯವಾದಾಗ ಆ ಸಹಾಯವಾಣಿಯ ಸದುಪಯೋಗ ಪಡೆದುಕೊಂಡು ತಮಗಾದ ನೋವು ಹಾಗೂ ದೌರ್ಜನ್ಯ ಕುರಿತು ಹೇಳಿಕೊಳ್ಳಲು ಅನುಕೂಲ ಮಾಡಿಕೊಡಲಾಗಿದೆ ಎಂದರು. ಎಲ್ಲವೂ ಕೂಡ ನಾವು ತಿಳಿಸ್ತಾ ಬಂದಿದ್ದೀವಿ, ನಿಮ್ಗೆಲ್ಲರಿಗೂ ಗೊತ್ತಿರಬೇಕು. ಮಹಿಳೆಯರಿಗಾಗಿ ಸಹಾಯವಾಣಿ ಅಂತ ಒಂದು ಮಾಡಿದ್ದಾರೆ 112 ಅಂತೇಳಿ, ಸೈಬರ್ ಸೆಲ್ ಅಂತ ಮಾಡಿದ್ದಾರೆ 1930. ಯಾವುದೇ ಮಹಿಳೆಗೆ ದೌರ್ಜನ್ಯ ಆದಾಗ ತಕ್ಷಣ ಅವರು ಆ ನಂಬರನ್ನು ಬಳಕೆ ಮಾಡಿ ತಮಗೆ ಆದಂತಹ ನೋವು ಇರ್ಬೋದು ಅಥವಾ ದೌರ್ಜನ್ಯ ಇರ್ಬೋದು ಅದನ್ನು ಇಮಿಡಿಯೇಟ್ ಆಗಿ ಪರಿಹಾರ ಮಾಡಿಕೊಳ್ಳಲಿಕ್ಕೆ ಅವಕಾಶವನ್ನು ಕೂಡ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಗ್ರಾಮಗಳ ಹಂತದಲ್ಲಿ ಎಲ್ಲ ಗ್ರಾಮಗಳಲ್ಲಿ ಇವತ್ತು ಅಂಗನವಾಡಿ ಶಿಕ್ಷಕರು, ಅಂಗನವಾಡಿ ಕಾರ್ಯಕರ್ತರಿದ್ದಾರೆ, ಆಶಾ ಕಾರ್ಯಕರ್ತರಿದ್ದಾರೆ, ಮತ್ತು ನಮ್ಮ ಆರೋಗ್ಯ ಇಲಾಖೆಯವರಿದ್ದಾರೆ. ಅವರೆಲ್ಲರೂ ಕೂಡ ನಾವೆಲ್ಲ ಒಂದು ಸರ್ಕಾರದ ವಿಂಗದಲ್ಲಿ ಕೆಲಸ ಮಾಡೋದರಿಂದ ಅಲ್ಲಿ ಆ ಗ್ರಾಮಗಳಲ್ಲಿ ಏನಾದರೂ ಮಹಿಳೆಗೆ ಆ ಕುಟುಂಬದಿಂದ ಅನ್ಯಾಯ ಇರ್ಬೋದು ಅಥವಾ ಬೇರೆ ಹೊರಗಿನಿಂದ ಏನಾದರೂ ದೌರ್ಜನ್ಯ ಆದರೆ ತಕ್ಷಣ ಅವರು ಅಲ್ಲೇ ತಮ್ಮ ಹಂತದಲ್ಲೇ ಒಂದು ವೇಳೆ ಅವರಿಗೆ ಯಾವುದೇ ಫೋನಿನ ಸೌಲಭ್ಯ ಅಥವಾ ಇದ್ದರೆ ಯಾವುದೇ ಮಾಹಿತಿಯನ್ನು ತಿಳಿಸಲಿಕ್ಕೆ ಯಾವುದೇ ಸೌಲಭ್ಯ ಇಲ್ಲದಿದ್ದರೂ ಕೂಡ ತಕ್ಷಣ ಅವರು ಅಲ್ಲೇ ಭೇಟಿ ನೀಡಿ ಅವರಿಗೆ ಮುಂದಿನ ಒಂದು ಏನು ಕಾನೂನು ನೆರವನ್ನು ತಾವು ಪಡೆದುಕೊಳ್ಳಲು ಈಗಾಗಲೇ ನಾವು ಗ್ರಾಮ ಹಂತಗಳಲ್ಲಿ ಕೂಡ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಅಷ್ಟಿದ್ದರೂ ಕೂಡ ನಾವು ಇನ್ನೂ ಬಹಳಷ್ಟು ಪೇಪರಲ್ಲಿ ಟಿವಿಗಳಲ್ಲಿ ಪ್ರತಿದಿನ ನಮ್ಮ ಮೊಬೈಲ್ಗಳಲ್ಲಿ ನೋಡ್ತೀವಿ ನಾವು ಸಣ್ಣ ಮಗುವಿನ ಮೇಲೆ ದೌರ್ಜನ್ಯ, ಮಹಿಳೆಯರ ಮೇಲೆ ದೌರ್ಜನ್ಯ, ಇದು ಕೇಳೋಕ್ಕೆ ಭಾಳ ಕೆಟ್ಟ ಅಸಹ್ಯ ಅನಿಸ್ತದೆ. ಎಷ್ಟೊಂದು ಕ್ರೂರಿಗಳಿರ್ತಾರೆ ಸಮಾಜದಲ್ಲಿ, ಆದರೂ ಕೂಡ ನಾವು ಈ ಕಳೆದ ಒಂದು 10-15 ವರ್ಷಗಳಲ್ಲಿ ನೋಡ್ತಾ ಇದ್ದೀವಿ, ಮಹಿಳೆಯರು ಸಾಕಷ್ಟು ಮುಂದೆ ಬರ್ತಾ ಇದ್ದಾರೆ, ಮಹಿಳೆಯರು ತಮ್ಮ ಕಾಲ ಮೇಲೆ ತಾವೇ ನಿಲ್ತಾ ಇದ್ದಾರೆ. ಪ್ರತಿ ಕ್ಷೇತ್ರದಲ್ಲೂ ಕಾರ್ಯನಿರ್ವಹಿಸುತ್ತಿರುವ ಮಹಿಳೆಯರಿಗೆ ತಮ್ಮ ಕಾರ್ಯಕ್ಷೇತ್ರದಲ್ಲಿ ಯಾರಿಂದಲೂ ದೌರ್ಜನ್ಯವಾದಾಗ ಕಾನೂನು ನೆರವು ಪಡೆದುಕೊಳ್ಳಿ ಎಂದು ಸಲಹೆ ನೀಡಿದರು. ಇನ್ನು ಈ ಸಂದರ್ಭದಲ್ಲಿ ಸಹಾಯಕ ನಿರ್ದೇಶಕ ಕುಂಬಾರ, ಹಿರಿಯ ಅಂಗನವಾಡಿ ಕಾರ್ಯಕರ್ತೆ ಶ್ರೀಮತಿ ಚಿಕ್ಕಮಠ, ಹಿರಿಯ ಅಂಗನವಾಡಿ ಮೇಲ್ವಿಚಾರಕಿ ವೈಶಾಲಿ ಕುಲಕರ್ಣಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಮಂಜುನಾಥ್, ಅಮೋಕ್ ಟಿವಿ, ರಾಮದುರ್ಗ. ಈತನ ಹೆಸರು ಶಿವಾನಾಗ್ ಶೆಟ್ಟಿ, ವಯಸ್ಸು 34 ವರ್ಷ. ಅಣ್ಣೂರು ಕೆರಿ ಗ್ರಾಮದ ಈ ಆಸಾಮಿ ನೋಡೋಕೆ ತೆಳ್ಳಗೆ ಪಾಪದವನ ರೀತಿ ಕಂಡ್ರು, ಮಾಡ್ತಿರೋದು ಮಾತ್ರ ಖತರ್ನಾಕ್ ಕೆಲಸ. ವನ್ಯಜೀವಿಗಳನ್ನ ಭೇಟಿಯಾಡುತ್ತಿದ್ದ ಈತ ತಾನು ವಾಸಿಸುತ್ತಿದ್ದ ಮನೆಯೊಳಗೇನೆ ಗಾಂಜಾ ಗಿಡಗಳನ್ನ ಬೆಳೆದು ಮಾರಾಟ ಮಾಡ್ತಿದ್ದ. ಆದರೆ ಇಂದು ಆತನ ನಸೀಬು ಸರಿಯಿಲ್ಲದ ಕಾರಣ ಪೊಲೀಸ್ ಮತ್ತು ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಸಿಕ್ಕಿಬಿದ್ದಿದ್ದಾನೆ. ಮನೆಯ ಒಳಗೆ ಗಾಂಜಾ ಗಿಡಗಳನ್ನ ಬೆಳೆಯುವುದಲ್ಲದೆ ವನ್ಯ ಪ್ರಾಣಿಗಳ ಭೇಟಿಯಾಡಿ ಮಾರಾಟ ಮಾಡುತ್ತಿದ್ದರು ಎಂಬ ಮಾಹಿತಿ ಲಭ್ಯವಾಗಿದೆ. ಗುಂಡ್ಲುಪೇಟೆ ತಾಲೂಕಿನ ಅಣ್ಣೂರು ಕೇರಿ ಗ್ರಾಮದ 34 ವರ್ಷ ವಯಸ್ಸಿನ ಶಿವನಾಗಶೆಟ್ಟಿ ಎಂಬ ಆರೋಪಿಯ ಮನೆಯನ್ನ ಸುತ್ತುವರೆದ ಅರಣ್ಯ ಇಲಾಖೆ ಮತ್ತು ಸೈಬರ್ ಅಪರಾಧ ವಿಭಾಗದ ಪೊಲೀಸರಿಗೆ ಮನೆಯಲ್ಲಿರಿಸಿದ್ದ ಮದ್ದುಗುಂಡು, ನಾಡ ಬಂದೂಕು, ಜಿಂಕೆ ಮಾಂಸ, 15 ಕರಡಿಯ ಉಗುರುಗಳು, 21 ಕಾಡುಬೆಕ್ಕಿನ ಉಗುರುಗಳನ್ನು ನೋಡಿ ದಂಗಾಗಿದ್ದಾರೆ. ಶಿವನಾಗಶೆಟ್ಟಿ ತನ್ನ ಸಹಚರರಾದ ಬೆಳ್ಳಶೆಟ್ಟಿ ಮತ್ತು ದಾಸಶೆಟ್ಟಿ ಜೊತೆಗೂಡಿ ವನ್ಯ ಪ್ರಾಣಿಗಳನ್ನ ಬೇಟೆಯಾಡಿ ಮಾರಾಟ ಮಾಡ್ತಿದ್ವಿ ಅಂತ ಅಧಿಕಾರಿಗಳ ಮುಂದೆ ಹೇಳಿಕೆ ನೀಡಿದ್ದಾನೆಂದು ತಿಳಿದು ಬಂದಿದೆ. ದಾಳಿ ವೇಳೆ ಒಂದು ನಾಡ ಬಂದೂಕು, ಸಿಡಿಮದ್ದುಗಳನ್ನು ಅಧಿಕಾರಿಗಳು ವಶಪಡಿಸಿಕೊಂಡಿದ್ದಾರೆ. ಜಿಂಕೆ, ಮೊಲ, ನವಿಲುಗಳನ್ನ ಬೇಟೆಯಾಡುತ್ತಿದ್ದವರ ಬಂಧನ ಮಾಡುವ ಜೊತೆಗೆ ಅವರ ವಿರುದ್ಧ ಮೊಕದ್ದಮೆ ದಾಖಲಾಗಿರುವುದು ಕಂಡುಬಂದಿತ್ತು. ಆದರೆ ಕರಡಿ ಉಗುರು ಮತ್ತು ಕಾಡುಬೆಕ್ಕಿನ ಉಗುರುಗಳನ್ನು ಸಹ ಈ ಕಳ್ಳ ಬೇಟೆಗಾರರು ಬಿಡ್ತಿಲ್ಲ ಎಂಬ ಸತ್ಯ ಹೊರಬಂದಿದೆ. ಸದ್ಯಕ್ಕೆ ಆರೋಪಿ ಶಿವನಾಗಶೆಟ್ಟಿಯನ್ನ ವಶಕ್ಕೆ ಪಡೆದು ಅಪರಾಧ ವಿಭಾಗ ಚಾಮರಾಜನಗರ ಇವರ ಸುಪರ್ದಿಗೆ ನೀಡಿರುವ ಅರಣ್ಯ ಇಲಾಖೆ ಅಧಿಕಾರಿಗಳು ಜಂಟಿಯಾಗಿ ತಲೆಮರೆಸಿಕೊಂಡಿರುವ ಮತ್ತಿಬ್ಬರ ಆರೋಪಿಗಳಿಗಾಗಿ ಬಲೆ ಬೀಸಿದ್ದಾರೆ. ಶಿವಕುಮಾರ್, ದೇವರಹಳ್ಳಿ, ಅಮೋಕ್ ಟಿವಿ, ಗುಂಡ್ಲುಪೇಟೆ. ಇದಿಷ್ಟು ಈ ಹೊತ್ತಿನ ಪ್ರಮುಖ ಸುದ್ದಿಗಳು. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ ಅಮೋಕ್ ಟಿವಿ, ಎಂದೆಂದಿಗೂ ನಿಮ್ಮೊಂದಿಗೆ.